ಜಗಜ್ಯೋತಿ ಮಂಟೇಸ್ವಾಮಿಯ ತಂಬೂರಿ ಪದ ಇದೊಂದು ಅಪೂರ್ವ ರೀತಿಯ ಧ್ವನಿಮುದ್ರಿಕೆ. ಇದು ಕನ್ನಡದ ಪ್ರಖ್ಯಾತ ಜಾನಪದ ಕಲಾವಿದರ ಸಂಗ್ರಹ. ಈ ಕಥಾಭಾಗವು ಮಂಟೇಸ್ವಾಮಿಯವರ ಮಹಿಮೆಗಳನ್ನು ತಂಬೂರಿ ಪದಗಳ ಧಾಟಿಯಲ್ಲಿ ಸಾರಿ ಸಾರಿ ಹಾಡಿದ್ದಾರೆ ಮೈಸೂರಿನ ಕಲಾವಿದರಾದ ಎಂ ಬಸವರಾಜು ಮತ್ತು ನರಸಿಂಹ ಹಾಗೂ ಸಂಗಡಿಗರು. ಧರೆಗೆ ದೊಡ್ಡವರ ಮಠ ಸತ್ತು ಮಾತ್ಮರ ಮಠ ರಾಜಬಪ್ಪಣ ಪುರುದ ಉರಿಯ ಗದ್ದಿಗೆ ಮೇಲೆ ಹಲ್ಲ ಮಾಗ ನೋಡಿ ದರಗ ದೊಡ್ಡವರು. ಹೌದಪ್ಪ ಚಂದವ್ರೆ ಕಮಲದಲ್ಲಿ ಉದ್ಭವವಾಗಿ ಬರುವಾಗ ಸರಿ ಸರಿ ಸೂರ್ಯನ ಪಡ್ಕೊಂಡು ಬ್ರಹ್ಮನ ಪಡ್ಕೊಂಡು ಹೌದಪ್ಪ ವಿಸ್ಪೃಣ ಪಡ್ಕೊಂಡು ಆದಿಶಕ್ತಿ ಪಡ್ಕೊಂಡು ನರ್ಮಾನ್ರ ಪಡ್ಕೊಂಡು ದರೆ ತಂದಂತ ದರಗ ದೊಡ್ಡವರು. ಹೌದು ರಾಜಬಪ್ಪಣ್ಣ ಪುರುದ ಉರಿಗದ್ದೆ ಮೇಲೆ ಚಂದ್ರಶೇರ ಮೇಲೆ ದರಗ ದೊಡ್ಡವರು ಬಂದು ಕೂತ್ಕೊಂಡು ಹೌದು ರೇಚಪಾಜಿ ಹ ತಾಯಿ ದೊಡ್ಡಮ್ಮ ಹೌದು ಮುಡುವಾಳು ಮಾಚಿಯ ಹೌದಪ್ಪ ಹಿರೇಚ ನಾಜಮ್ಮ ಹೌದು ನೀವೆಲ್ಲರೂ ಕರ್ಕೊಂಡು ನಾನು ಬಂದಲ್ಲ. ಸರಿ ನನಗೆ ಯಾರು ತಕ್ಕಾದ ಶಿಶು ಮಕ್ಕಳಿಲ್ಲ. ಓಹೋ ಶಿಶು ಮಗ ಅಂದ್ರೆ ನನಗೆ ಏಕಾಂಗಿ ಆಗಿರ್ಬೇಕು. ಸರಿಯಪ್ಪ ನನಗ ಸೋಮವಾರ ಶುಕ್ರವಾರ ಪೂಜೆ ಮಾಡವರಿಲ್ಲ ಗೊರಿ ತೊಳೆಯವರಿಲ್ಲ ಮಠ ಬೆಳಗವರಿಲ್ಲ ಅವದವದು ಇಪ್ಪತ್ನಾಕ ಗಂಟೆ ಟೈಮ ಬಂಗಿ ಸೈಬೇಕು ನನಗೆ ಬೆಂಕಿ ಕೆಂಡ ತರವರಿಲ್ಲ ಅವದಪ್ಪ ಅವದು ಆದ್ರಿಂದ ನನ್ನ ಪಾದಿಕೆ ಬೇಕಾದ ಮಗ ಎಲ್ಲಿ ದೊರ್ಕನೋ ಕಾಣೇನಲ್ಲ ಸ್ವಾಮಿ ಬನ್ನಿಯ ಮಂಡೇದ ಏಕವಾಗಿ ನೋಡುತ್ತಾರೆ ಸಿದ್ದಯ್ಯ ಸ್ವಾಮಿ ಬದಿಯ ಮಂಟೇರ ಲಿಂಗಯ್ಯ ನೀವೇ ಬದಿಯ ನಾಲ್ಕು ಮೂಲೆ ಹದಿನೆಂಟು ದಿಕ್ಕಿನಲ್ಲ ಅವದಪ್ಪ ದರಗ ದೊಡ್ಡವರು ದೃಷ್ಟಿ ಮೆಡಗು ನೋಡಿದರಂತೆ ಅವದವದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಿಯ ಹೌದು ನಾಲ್ಕು ಮೂಲೆ ಹದಿನೆಂಟು ದಿಕ್ಕಿನೆಲ್ಲ ದೃಷ್ಟಿ ಮೆಡಗು ನೋಡುವಾಗ ಸರಿ ಸರಿ ಈ ದರಗು ದೊಡ್ಡವರ ದುರ್ಗದೃಷ್ಟಿಗೆ ಹ ಅಯ್ಯ ಮಳವಳ್ಳಿ ತಾಲೂಕಿನೊಳಗೆ ಮಾರುವಳ್ಳಿ ಗ್ರಾಮವಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿಯ ಮಂಟೇದ ಜಾತಿ ಬ್ರಹ್ಮ ಜಾತಿ
ಮತಲ್ಲಿ ಪಂಚಾಳದವರು. ಈಗ ಕಂಡನ ಹೆಸರು ಬಸವಾಚಾರಿ, ಎಡತಿ ಹೆಸರು ನೀಂಗಮ್ಮ ತಾಯಿ, ಸಿದ್ದಯ್ಯ ಸ್ವಾಮಿ ಬನ್ನಿಯ. ಮಂಟೇದ ಲಿಂಗಯ್ಯ ನೀವೇ ಬನ್ನಿಯ. ಮಳವಳ್ಳಿ ತಾಲೂಕು. ಹೌದಪ್ಪ. ಮಾರುವಳ್ಳಿ ನಿಡಗಟ್ಟು ಗ್ರಾಮ. ಹೌದಬಹುದು. ಜಾತಿಯಲ್ಲಿ ಬ್ರಹ್ಮ ಜಾತಿ, ಮತ್ತಲ್ಲಿ ಆಚಾರಿ ಮನಸ್ಥಾನ. ಹೌದು. ಗಂಡನ ಹೆಸರು ಬಸವಾಚಾರಿ, ಎಡತಿ ಹೆಸರು ಭಕ್ತಿ ಉಳ್ಳೆ ನಿಂಗಮ್ಮ. ಹೌದಪ್ಪ. ಆತನಿಗೆ 6 ಜನ ಗಂಡು ಮಕ್ಕಳಿದ್ದಾರೆ. ಹಗಲೇ ಕಾಯ್ತರೆ ಸಂದಿಗಿಲ್ಲ. ಸರಿ. ಸಂದ ಕಾಯ್ತರೆ ಹಗಲೇ ಗತಿ ಇಲ್ಲ. ಹೌದಪ್ಪ. ಹೌದು. ಎಡತಿ ಬಟ್ಟೆ ಗಂಡ ಹೋದ ಮನಕ್ಕಿದ್ದಾನೆ. ಗಂಡನ ಬಟ್ಟೆ ಹೆಡ್ತಿ ಹೋದ ಮನಕ್ಕಿದ್ದಾಳೆ. ಸರಿಯಪ್ಪ. ಒಂದು ಬಟ್ಟೆ, ಎರಡು ದೇಹ, ಒಂದು ಮಲಗುವಾಗ ದೇವ್ರ ಮೇಗಳ ಭಕ್ತಿ, ದೇವ್ರ ಮೇಗಳಿಗೆ ಹಣ. ಹೌದೌದು. ನನ್ನ ಗಂಡನ ಮನೆಯ ಗಂಡ ದೇವರು, ನನ್ನ ಕಷ್ಟ ಕಾಯ್ನಿಲ್ಲ, ನಮ್ಮ ಅಪ್ಪನ ಮನೆಯ ದರಗ ದೊಡ್ಡಯ್ಯ, ನನ್ನ ಕಷ್ಟ ನೀನಾರ ಕಾಯಬಾರ್ದ. ಹೌದಪ್ಪ. ಅಂತೇಳಿ ಆ ದರಿಗೆ ದೊಡ್ಡವರು ಆ ಜ್ಞಾನವನ್ನು ಎಡಬಿಡಿದುಕೊಂಡು ಆಡುವಾಗ, ಸರಿ ಸರಿ ನೋಡಿ, ಅವರು ಹಾಕದಂತ ಆ ಕಣ್ಣೀರು ರಾಜ ಬಪ್ಪಣಪುರದಲ್ಲಿ ಮರೆತು ಮನೆಗಿರುವಂತಹ ದರದೊಡ್ಡ ಪಾದಕರವಾಯ್ತಂತೆ. ಹೌದಪ್ಪ. ಆಗ ಏಳುನು ಕೆಂಪಣ್ಣ, ಎಳೆಯ ಕೆಂಪಾಚಾರಿ ಅವರ ಹೊಟ್ಟೆಲೆ ಒಟ್ಟಾಗಿ ಹೊರಬಿ ಹೆಣವಾಗಿ ತಲ್ಲ, ಮರದ ಬಂಗಾರವಾಗಿ ತಲ್ಲ. ಹೌದು. ಕುಡಿಯೋದು ಅಚ್ಚಸ್ವಿನ ಹಾಲು. ಹೌದಪ್ಪ. ಕೊಡಿಯ ಸಕ್ರೆ ನಂದಿರುಗುಡು ರಸಮಾಳೆ ಕೊಡಗಲೆ ಕಿತ್ಲೆಣ್ಣು ಗುರುದೇವ. ಹೌದಬಹುದು. ಅವರ ಗಂಡ ಎಂಡರೋ ಮನುಗ ಮಂಚವೆಲ್ಲ ಗುರುದೇವ, ಚಿನ್ನ ಬೆಳೆ ಮಂಚವಂತೆ. ಹೌದಪ್ಪ. ಹೌದು. ಇಷ್ಟೊಂದು ಸಿರಿ ಸಂಪತ್ತಲ್ಲಿ ಸರಿ ತುಂಬಾ ಬಾಳ ಆಡ್ತಿದ್ದಾರೆ. ಹೌದಪ್ಪ. ಆದ್ರೆ ನಮಗೆ ಭಾಗ್ಯ ಬರ್ತು ಅಂತ ಹೇಳಿ ಸರಿ ಅವರ ಆಚರಿ ಮನಸ್ಥಾನದಲ್ಲಿ ಮಾತ್ರ ಅವರ ಜಾತಿ ಕಸು ನಿಲ್ಲಿಸಿಲ್ಲ. ಹೌದಬಹುದು. ಒಬ್ಬೊಬ್ಬ ಮಗನಿಗೊಂದೊಂದು ಕೆಲಸ ನಿಮಿಸಿದ್ದಾರೆ. ಸರಿಯಪ್ಪ. ಒಬ್ಬ ಮಗನಿಗೆ ಮರದಲ್ಲಿ ಊದಿಯಗ, ಎರಡೇ ಮಗನಿಗೆ ತಾಮ್ರದ ಊದಿಯಗ, ಮೂರನೇ ಮಗನಿಗೆ ಸಿಲ್ವಾರದ ಊದಿಯಗ, ನಾಲ್ಕನೇ ಮಗನಿಗೆ ಗುರುವೇ ತಾಮ್ರದ ಊದಿಯಗ, ಐದೇ ಮಗನಿಗೆ ಬೆರಳಲ್ಲಿ ಊದಿಯಗ, ಆರನೇ ಮಗನಿಗೆ ಗುರುವೇ ಚಿನ್ನದಲ್ಲೇ ಹೊದ್ದೇಗ. ಈಗ ಎಲ್ಲಕ್ಕಿಂತ ಚಿಕ್ಕ ಮಗನಿಗೆ ಕಬ್ಬಣದಲ್ಲಿ ಕಾರ್ಖಾನೆ ಎಲ್ಲ. ಸ್ವಾಮಿ ಬನ್ನಿಯ ಕಬ್ಬಣದಲ್ಲಿ ಕಾರ್ಖಾನೆಯ ಬಡವರಾಗಿದ್ದಾಗ ದೇವ್ರ ಮೇಗಣ ಭಕ್ತಿಯೇ ದೇವ್ರ ಮೇಗಣ ಜ್ಞಾನ. ಈಗ ಸಿರಿ ಬಂದ ಮೇಲೆ ಮರ್ತಿದರೋ ಕಾಣಿಯ, ಮರದೆ ಪೂಜೆ ಮಾಡಿರೋ ಅವರ ಗಂಡ ಹೆಂಡರ ದುಡು ಮನುವ ನೋಡಬೇಕು ಎಂದಾರಲ್ಲ ಸ್ವಾಮಿ ಬನ್ನಿಯ. ನರಲೋಕದಲ್ಲಿ ಬಡವರು ಆಗಿದ್ದಾಗ ದೇವ್ರ ಮೇಗಳ ಭಕ್ತಿ. ಹೌದಪ್ಪ. ದೇವ್ರ ಮೇಗಳ ಜ್ಞಾನ. ಹೌದಬಹುದು. ಶ್ರೀ ಬಂದ ಮೇಲೆ ಮರ್ತಿದ್ರು ಮರದೆ ಪೂಜೆ ಮಾಡಿರೋ ಗೊತ್ತಿಲ್ಲ. ಸರಿಯಪ್ಪ. ಅವರ ಗಂಡ ಇಡ್ತಿರೋ ದುಡುಮನ ನೋಡಿ. ಹೌದು. ಅವರ ಹೊಟ್ಟೆಲಿ ಹುಟ್ಟಿರುವಂತಹ ಚಿಕ್ಕ ಮಗ ಕೆಂಪಾಚಾರಿ. ಹೌದು. ರಾಜ ಬಪ್ಪಣಪುರಕ್ಕೆ ನಾನು ದತ್ತವಾಗಿ ದಾನ ತರಬೇಕು. ಸರಿ ಅಂತ ಹೇಳಿ ದರಗ ದೊಡ್ಡವರು. ಹೌದಪ್ಪ. 101 ಬಿರುದು ಭಿಕ್ಷವನ್ನು ಹೆಗಲ ಮೇಲೆ ಒತ್ತಿದ್ದಾರೆ. ಹೌದಬಹುದು. ಎಡದ ಮಂಡಿ ಬಳಗೆ ಕಬ್ಬುಣದ ಎಳ್ಬಾರಿ, ಪಲ್ದ ಮಂಡಿ ಬಳಗೆ ಮಂಡ್ಯ ಉರಿಯ ಬಿರದ,
ನೆಟ್ಟಂಗಿ ತಿರುಸುಲ ತಾಮ್ರದ ಮೈ ಜ್ವಾಲೆ ಜದಿಯ ಒಳಗಲ ಲಿಂಗ ಅಣಿಯಲ್ಲಿ ಬಸ್ ಮಂಗ ಅವ್ರ ಮುಳ್ಳಿನ ಪಾವಾಡ್ದ ಮೇಲೆ ಬಳ್ಳ ಬಳ್ಳನೆ ಬಂದಾರಲ್ಲ ಸಿದ್ದಯ್ಯ ಸ್ವಾಮಿ ಸ್ವಾಮಿ ಬನ್ನಿಯ ಮುಳ್ಳಿನ ಅಪ್ಪ ಮಾಡಿದ ಮೇಲೆ ಹೌದಪ್ಪ ದಾರಿಗೆ ದೊಡ್ಡವರು ಬಳ್ಬಳ್ಳೆ ಬರುವಾಗ ಹೋಗುವಂತ ಅಣ್ಣಿನವರ ತೋಪಿನ ದೊಡ್ಡಂತ ಇವರು ಕಂಡುಕೊಂಡು ಶಿವಾಸ್ತಿವ ನಮ್ಮ ಅಣ್ಣಿನವರು ಹೌದು ಇವತ್ತು ಮಠ ಬಿಡಿಬಿಟ್ಟು ಊರಿಗದ್ಗೆ ಚಂದ್ರಸೇನೆಯನ್ನು ಬಿಡಿಬಿಟ್ಟು ಹೌದಪ್ಪ ಹೌದು ಎಲ್ಲಿ ಹೋಗ್ತಿದಾರ ಗೊತ್ತಿಲ್ಲ ಹಾ ಅವ್ರಿಗೆ ಓದ್ ಕಾರ್ಯ ಜೀವಾಗ್ಬೇಕಂತೇಳಿ ದೊಡ್ಡಂ ತಾಯಿ ಸರಿ ಅವಳು ಸಣ್ಮಡಿಯ ಹುಟ್ಟೆ ಕಂಡು ಸಾಂಬ್ರಾಣಿ ಬೆಳಗೋತಾಳೆ ದಾರಿಗೆ ದೊಡ್ಡವಾರಿ ಮಂಗಳಾರತಿ ಪಡುತ್ತಾಳೆ ಹಾಡಿದಾಗಗಳ ನುಡಿಸಿರಿತಾಳಗಳ ಹಸಿರಿ ಜ್ಯೋತಿಗಳ ಆಕೆರೆ ತೋಪಗಳ ಏ ಸರಿಗ ಬಾಕಿರಿ ಜ್ಯೋತಿ ಮಡಿ ಹುಟ್ಟುಕೊಂಡು ಹೌದು ತೋಪಿನ ದೊಡ್ಡ ಮಹಾ ದಾರದ ದುಡುಗ ಸಾಂಬ್ರಾಣಿ ಬೆಳಗದ ಹೌದಪ್ಪ ಏನಮ್ಮ ದೊಡ್ಡಮ್ಮ ಐಸುವಂತಳಾಗು ಅಷ್ಟು ಬಲ್ಲಿಗಳಾಗಲು ಕಂದ ಹೌದು ನಿನಗೆ ಅರ್ಶನ ಕುಂಕುಮ ಭಾಗ್ಯ ಶಿರುವಾಗಲಿ ರಾಜ್ಯ ಪಾಜವಿಗೆ ಧರ್ಮ ಪತ್ನಿ ಆಗಮ್ಮ ಹೌದು ಅಂತೇಳಿ ದರಗ ದೊಡ್ಡವರು ಶಿವ ರಾಜ ಬಪ್ಪಡ ಪುರವನ್ನು ಬಿಟ್ಟುಬಿಟ್ಟು ಮಾರುವಳಿ ಗ್ರಾಮಕ್ಕೆ ಬರ್ತಿದ್ದಾರೆ ಓಹೋ ಅದೇ ಟೇಮ್ನಲ್ಲಿ ಭಕ್ತಿ ಉಳ ನಿಂಗಮ್ಮ ಕಂಚೆ ನಂಡೆ ಮಡಿಕಂಡು ಬಿಡಕಂಡು ಹೊಸವನ್ನು ಬಿಡಕಂಡು ಕೊರವನ್ನು ಬಿಡಕಂಡು ಚಿನ್ನದ ತೊಡ್ಗೆ ಮೇಲೆ ಕೂತುಕೊಂಡು ನಿಂಗಮ್ಮ ಚಿಕ್ಕ ಮಗನಿಗೆ ಗುರುವೆ ಕಾಮುಜಿ ಅಮ್ಮ ಕರೆಯೋದಾಳ ಸ್ವಾಮಿ ಬನಿಯ ಮಗನಿಗೆ ನಿಂಗ ಚಿಕ್ಕ ಮಗ ಕೆಂಪಾಚಾರಿಗೆ ಹೌದಪ್ಪ ಹಾಲ್ ಕರಿತ ಕೂತಿದ್ದ ಸರಿ ಸರಿ ಅಷ್ಟೊತ್ತಿಗೆ ದರಗ ದೊಡ್ಡವರು ಅವರ ಹಟ್ಟಿ ಮುಂದ್ಗಡೆ ಬಂದು ನಿಂತ್ಕೊಂಡು ದಾನ ಕೇಳ್ತಾವ್ರಿ ನೋಡಿ ಓಹೋ ಯಾರಮ್ಮ ಮನೆ ಒಳಗೆ ದಾನವ ನೀಡುವ ಮುತ್ತೈದ ಭಿಕ್ಷಾ ನೀಡುವ ಅಗಂದರಂತೆ ಮಾಯಕಾರ ಎಡಗಾಡೆ ಕಂಡಾಯ ಬಲಗಾಡೆ ತಂಬೂರಿ ರಾಜೋ ಬಿದಿಲ್ಲಿ ಪರಂಜೋ ದೇವರ ಬರುವ ದಾನುವ ದಾನ ಭಿಕ್ಷುವ ಭಿಕ್ಷ ಧರ್ಮ ಗುರು ಕಲ್ಯಾಣದ ಭಿಕ್ಷ ನಿನಗ ಭಿಕ್ಷ ಕೊಟ್ರೆ ಲಕ್ಷ್ಮಾಗಿವಾಗ್ಲಿ ದಾನ ಕೊಟ್ರೆ ನಿಂಗಮ್ಮ ಬಾಳ್ ಭಾಗ್ಯವಾಗ್ಲಿ ಅಂತೇಳಿ ದರಗ ದೊಡ್ಡಯ್ಯ ದಾನ ಕೇಳುವಾಗ ಲಕ್ಷ್ಮಿ ಮಾಡಿದೀಗೇನಪ್ಪ ಅಂದ್ರೆ ಸರಿ ದಾನ ಬಂದ್ರೆ ಜ್ಞಾನವಿಲ್ಲ ಓ ಭಿಕ್ಷೆ ಬಂದ್ರೆ ಲೆಕ್ಕಿಲ್ಲ ಸರಿಯಪ್ಪ ನೀಡಿದ ಕಾಲ ತಗಿನಿಲ್ಲ ಕರೆದು ಭಿಕ್ಷ ಕೊಡ್ಲಿಲ್ಲ ಸರಿ ಸರಿ ದಾರಿಗೆ ದೊಡ್ಡವರಿಗೆ ಮಾತ್ರ ಏನು ಎತ್ತಂತ ಕೇಳಿಲ್ಲವಂತೆ ನೋಡಿ
ಅಂತಾರಗ ದೊಡ್ಡವರು. ಸರಿ ನೋಡ ಗಂಟ ನೋಡಿಯ ಕೇಳ ಗಂಟ ಕೇಳಿಯ ಇಂದಲ ಚೇಚಿತರಂತೆ ಮುಂದೆ ಕೆತ್ತಿ ಮಡಗೋತಾರೆ ಜಯಾ ಸ್ವಾಮಿ ಬನ್ನಿಯ ಮಡಗವರೇ ತಂಬೂರಿ ಪೀಡದವ್ರೆ ತಂಬೂಗ ಬಡದವ್ರೆ ತಂಬೂರಿ ನಾದಕ್ಕೆ ಗಗ್ರದ ಸಬತಕ್ಕೆ ಇವ್ರ ಕಂಡಾಯದ ಮರತಕ್ಕೆ ಕರಿವಂತ ಬಸ ಗುರುವೆ ಚಲ್ಲ ಚಲ್ಲನೆ ಬೆದರಿತಲ್ಲ ಸ್ವಾಮಿ ಬನಿಯ ಅಂತ ಅಸ ಜಲ್ಲ ಜಲ್ಲನೆ ಬೆದ್ರಿ ಅಂಡೆ ಒದ ಬಿಡ್ತು. ಹೌದಪ್ಪ ಅಂಡೆ ಯಾವಾಗ ಒದ ಬಿಡ್ತು ಅಸ ಅಂಡೆ ಬಿಡಿಬಿಟ್ಟ ನಿಂಗಮ್ಮ ಹಾಲೆಲ್ಲ ಚೆಲ್ಲಿ ಆಯ್ತು ಅಂಡೆ ಎಲ್ಲ ಮಂಟ ಆಯ್ತು. ಸರಿಯಪ್ಪ ಪುಣ್ಯ ಹೊತ್ರ ಮಡದಿ ನಿಂಗಮ್ಮ ಹಿಂದಕ್ಕೆ ಮಂಟಕಂಡ ಮಂಟಕಂಡ ಕಾಪಿಕೆ ಗುರುವಂತ ಕಾಣಿಲ್ಲ ದೇವ್ರಂತ ತಿಳಿನಿಲ್ಲ ನಿಂಗಮ್ಮ. ಹೌದಪ್ಪ ಬದು ಭಿಕ್ಷ ಮಾಡ ಮುಂಡೆ ಮಗನೇ ಒತ್ತ ಒತ್ತದ ತಿಳಿಯ ನೀನು ಬರಲಾಗಿ ಹಾಲೆಲ್ಲ ಚಲ್ಲೈದು ನಲ್ಲಂಡಿಯಲ್ಲ ಮಂಟೈದು ಬಳಿಯೆಲ್ಲ ಒಡೆದೋದು ಕಡಗ ಬೆಲೆ ತಗೋದು ನಾನು ಪರದೇಶಿ ಹಿಂದಕ್ಕೆ ಮಂಟಗಂಡಿ ಲೋ ನಾನು ಮಂಟೋದಾಗೆ ನಿನ್ನ ಮನೆಯ ಮಂಟೋಗ್ಲಿ ಮುಂದೆ ಹೋಗುವಂಗಯ್ಯ ಬನಿಯ ಪವಾಡ ನಾನು ಮಂಟದಂಗ ನಿನ್ನ ಮನೆ ಮಂಟಕಲ್ಲಿ ಮುಂದಕ್ಕೆ ಹೋಗು. ಸರಿಯಪ್ಪ ಶಬಾಸ್ ತಾಯಿ ಹಾ ಬಾಯತಿ ಬೋದವರ ಬಾಯತಿ ಬಯ್ಯಲ ಕಲ್ಯತಿ ಒಡದವರ ನಾನು ಕಲ್ಯತಿ ಒಡೆಯೋದಿಲ್ಲ ನಿಂಗ ಬಾ ನಿನ್ನ ಮನೆಗೆ ನಾನು ಬಂದದ್ಕೆ ಓಹೋ ಬಾಯಿಗೆ ಬಂದಂಗ ಬೋಧಿಯ ತಾಯಿ. ಹೌದಪ್ಪ ಬೈ ನೀನು ಬೈವಂತ ಫಲ ತಂದಿದ್ಯಾ? ಸರಿ ನಾನು ಅನಿಸ್ಕೊಂಡು ಆ ಫಲ ತಂದಿವಿನಿ. ಓ ಏ ಜಂಗುಮ ನಾನು ಮಂಟದಂಗ ನಿನ್ನ ಮನೆ ಮಂಟಕಲ್ಲಿ ಮುಂದಕ್ಕೆ ಹೋಗು. ಸರಿ ಸರಿ ಸಭಾಸ್ ತಾಯಿ ಕಲ್ಯಾಣ ಪಟ್ಟಿಗೆ ಬರುವಾಗ ಕಲ್ಯಾಣ ಪಟ್ಟದಲ್ಲಿ ಬಸವಣ್ಣ ನನಗ ಜ್ಯೋತಿಲಿಂಗ ಅಂತ ನನಗೆ ನಾಮಕರಣ ಮಾಡಿದ್ರು. ಹೌದು ಸಕ್ಕರೆ ಪಟ್ಟದಲ್ಲಿ ಸರಿಯಪ್ಪ ವಿಷದ ಕಜ್ಜಾಯವನ್ನು ತಿಂದು ಮಾಗುರುವಂತ ನಾಮಕರಣವಾಯಿತು. ಹೌದು ಈ ದರೆ ತರವತ್ತಿಗೆ ದರೆಗ ದೊಡ್ಡವರಂತ ನಾಮಕರಣವಾಯಿತು. ಸರಿ ಭೂಮಿ ತರವತ್ತಿಗೆ ಭೂಮಿಗೆ ದೊಡ್ಡವರಂತ ನಾಮಕರಣವಾಯಿತು. ಹೌದಪ್ಪ ನಿನ್ನ ಮನೆಗೆ ಬರಲಾಗ ನಿನ್ನ ಮನೆ ಮಂಟಕ ಮನೆ ಮುಂದಕ್ಕೆ ಹೋಗಂತ ಹೇಳಿದೆಯಲ್ಲ. ಸರಿ ನೀನು ಕಡತಂತ ಹೆಸರಿ ಪ್ರಪಂಚವೆಲ್ಲ ಕೊಂಡಾಡಬೇಕು. ಹೌದು ಏನಂತ ನನಗೆ ಮಂಟ್ಯದ ಲಿಂಗಪ್ಪ ಅಂತ ಲೋಕವೇ ಕೊಂಡಾಡಲ ಮಾಡಿ ಬನ್ನಿಯ ಕೋಪ ಮಾಡಬೇಡಿ ಮಾ ಸ್ವಾಮಿ. ಸರಿ ಸರಿ ಕೋಪ ಮಾಡಿದಂತ ಮಹಾನುಭಾವ ಎಂತ ಬಿಡ್ಬೋದು ಗೊತ್ತಿಲ್ಲ. ಇಂತಹ ಗುರುಗಳಿಗೆ ಜೋಳಗ ತುಂಬಬೇಕು ನನಗೆ ಮುತ್ತೈ ಸ್ಥಾನ ಬರಬೇಕು. ಹೌದಪ್ಪ ಅಂತ ಭಿಕ್ಷಾ ಕೊಡ್ಬೇಕಂತ ಹೇಳಿ ಸರಿ
ಕೈಕಾಲು ಮುಖ ತೊಳೆದು ಕನ್ನಡಿ ದಂಡಕ್ಕೆ ಬಂದು ಬಾಚು ಬೇಲನ್ನು ಕೆರೆದು ಎತ್ತಿ ಎಡಗಂಟು ಊರಿ ಹೋಹೋ ಅರಿಶಿಣ ಕುಂಕುಮ ಗಂಧ ತಿಲಕವನ್ನು ಪ್ರಣೀಲಿ ಧರಿಸಿಕೊಂಡು ಸರಿಯಪ್ಪ ಬೆತ್ತದ ಮರವನ್ನು ತೆಗೆದು ಬೆತ್ತದ ಮೊರದಲ್ಲಿ ರತ್ನ ಮೂರು ಸೇರು ಬಂಗಾರ ಮೂರು ಸೇರು ಈ ತಾಳೆ ಮೂರು ಸೇರು ಸರಿ ಸರಿ ಆರು ಮೂರು ಅಮ್ಮಸ್ಸಿಯರ ತುಂಬಿ ಹತ್ತೆಲೆ ಐದು ಅಡಕೆ ಸರಿ ಕೆತ್ತಿಳ ದಂಡದ ಮೇಲೆ ಬಡ್ಡಿ ದೂಪವನ್ನು ಸುರಿದು ಹಬ್ಬದಪ್ಪ ದಾರಿಗೆ ದೊಡ್ಡವರು ಬಳಿಗೆ ಬಂದು ದಾನ ಕೊಡ್ತವಳೆ ಸರಿ ಸರಿ ಮಾ ಸ್ವಾಮಿ ನನ್ನ ಮುತ್ತೈದೆ ಕೈನ ಭಿಕ್ಷ ನೀವು ತಕ್ಕಂಡು ಗೋಪನು ಬಾವ ನಿಂಗಮ್ಮ ನೀನು ಕೊಡುವಂತಹ ಭಿಕ್ಷೆ ಯಾವುದು ಕಂದ ಹೌದು ಮಾ ಸ್ವಾಮಿ ನನ್ನ ಲಕ್ಷಕರ ಮನೆಯಲ್ಲಿರುವಂತಹ ಮುತ್ತು ಬಂಗಾರ ನಿಮ್ಮ ಜೋಳಿಗೆ ತಕ್ಕೊಂಡೋಗಿ ಸರಿ ಸರಿ ಏನಮ್ಮ ಹೇಳ್ತೀರಿ ಕೇಳೋ ನಿಂಗಮ್ಮ ಹೌದಪ್ಪ ಬಡವರಿಗೆ ಅದ್ಯೋ ಮೇಗಳ ಭಕ್ತಿ ಶ್ರೀಮಂತರಿಗೆ ಹಣದ ಮೇಗಲಿಗೆ ಹಣ ಆಸ್ತಿ ಮೇಗಲಿಗೆ ಹಣ ಸರಿಯಪ್ಪ ಭಕ್ತರಿಗೆ 24 ಗಂಟೆ ಟೀಮ್ ಆ ಭಗವಂತನ ಮೇಗಲಿಗೆ ಹಣ ಹೌದಪ್ಪ ನನ್ನಂತ ಭಿಕ್ಷಕರಿಗೆ ಮಕ್ಕಳು ಭಾಗ್ಯ ದೊಡ್ಡಾದುವ ಗಂಗಾಧರ ಲಿಂಗಪ್ಪ ಬನ್ನಿಯ ಭಿಕ್ಷಕರಿಗೆ ಮಕ್ಕಳು ಭಾಗ್ಯ ದೊಡ್ಡದು ಹೌದು ನಿನ್ನ ಚಿಕ್ಕ ಮಗ ಕೆಂಪಚಾರಿ ಇದ್ದನಲ್ಲ ಸರಿ ಅವನ ಒಂದೇ ದುಡದಲ್ಲಿ ಒಂದೇ ಭಕ್ತಿ ಒಳಗೆ ರಾಜಬಪ್ಪಡಪುರಕ್ಕೆ ನಿನ್ನ ಮಗನ ದಾನ ಕೊಟ್ಟದ ಉಂಟಾದ್ರೆ ನಿನಗೆ ಈಗಿರುವಂತಹ ಸಿರಿ ಸಂಪತ್ ಐಶ್ವರ್ಯವಲ್ಲ ಸರಿಯಪ್ಪ ಇನ್ನಿಷ್ಟು ಭಾಗ್ಯ ಕೊಡ್ತೀನಿ ಹೌದೌದು ಭಿಕ್ಷಿಕ ನನ್ನ ಮನೆಗೆ ಬಂದು ಚಿಕ್ಕ ಮಗ ಕೆಂಪಚಾರಿ ದಾನ ಕೊಡು ಅಂತ ಕೇಳಿದಿಲ್ಲ ಸರಿ ಎತ್ತವ್ರ ಮಕ್ಕಳು ಕೊಟ್ಟಾರ ಹೌದು ಕಟ್ಟವ್ರ ಮನೆ ಕೊಡ್ತಾರ ಇಲ್ಲ ಎತ್ತ ಮಕ್ಕಳೇ ಯಾರು ದಾನಿ ಕೊಡ್ತಾರೇನು ಇಲ್ಲಪ್ಪ ಲೋ ಭಿಕ್ಷೆ ಮಾಡ ಮುಂಡೆ ಮಗನೆ ಎತ್ತ ಮಗನ ಕೇಳ ಬೇಡ ಮುಂದಿಗೋಗ ಪರಾದೇಶಿ ಸ್ವಾಮಿ ಭಜಿಯ ನನ್ನ ಮನೆಗೆ ಬಂದು ಮಗನ ದಾನ ಕೇಳಿದೆಯಲ್ಲ ಹೌದು ತಾಯಿ ನಾನು ಕೊಟ್ಟ ಬಾಗಿ ನಾನಾಗಿ ನನ್ನ ಬಂದು ಕೇಳಿದ್ರೆ ಯಾಕಮ್ಮ ಇಲ್ಲ ಅಂತೀಯಾ ಹೌದಪ್ಪ ನಿನ್ನ ಮಗನ ಮತ್ ಯಾರು ಕೊಡ್ತೀಯ ಸರಿ ಸರಿ ಏ ಜಂಗುಮ ನಾನು ಯಮನಿಗೂ ಕೊಟ್ರು ಮಾತ್ರ ತಿರುಕುನಿಗೆ ಕೊಡುವುದಿಲ್ಲ ಸ್ವಾಮಿ ಬನ್ನಿಯ ನಾಗದು ಬಲ್ಲಿ ಚಂದ್ರನಾಗದು ಬಲ್ಲಿ ಈಶ್ವರನಾಗದು ಬಲ್ಲಿ ನಾ ಯಮನಾಗೆ ಪತಿ ನಮ್ಮ ಬಂದು ಕರ್ಕೊಂಡು ಹೋಗೋತೀನಿ ಗಂಗಾಧರಲಿಂಗಯ್ಯ ಬನ್ನಿಯ ಮನೆಗೂ ಬಂದು ಮಗನ ದಾನ ಕೇಳಿದೆಯಲ್ಲ ಹೇಳ್ತೀನಿ ಕೇಳು ಹೇಳು ನನ್ನ ಸಾಲಟ್ಟಿ ದನಗಳಿಗೆ ಶಿಡುಬು ರೋಗ ಕೊಟ್ಟು ಸಾಲಟ್ಟಿ ದನಗಳಿಗೆ ನಾಗೇರ ಕೊಟ್ಟು ಏಳು ಕೊಬ್ಬರಿಗೆ ಭಾಗ್ಯ ಮಣ್ಣು ಪಾಲ ಮಾಡಿ ಏಳು ಗುಳಿ ಧಾನ್ಯ ಅನ್ನ ಬೀಜ ಮಾಡಿ ಆರು ಮಂದಿ ಸ್ವಾಸರಿಗೆ ಮುಂದೆ ವಾಂತಿ ಕೊಟ್ಟು ಹಿಂದೆ ಬೇದಿ ಕೊಟ್ಟು ಎರಡು ಕೈ ಕಾಲು ಸೇದೋಗಿ ಗಂಡ ಎಂಟರಿಗೆ ನೀರಿಡಿ ರೋಗ ಕೊಟ್ಟುರುವೆ ಚಿಕ್ಕ ಮಗನ ಮಾತ್ರ ನೀನು ಬಾಯಿ ಬಿಟ್ಟು ಕೇಳಬೇಡ ಸಿದ್ದಯ್ಯ ಸ್ವಾಮಿ ಬನ್ನಿಯ ಆರು ಮಂದಿ ಗಂಡು ಮಕ್ಕಳಿಗೆ ಹುಚ್ಚು ಬೆಪ್ಪು ಮಲ್ಲಾಗ್ರವನ್ನು ಕೊಟ್ಟು ಒಟ್ಟು ಹೋದ್ರೆ ಸರಿ ಸರಿ ನನ್ನ ಮುತ್ತು ಬಂಗಾರವೆಲ್ಲ ಮಂಡಪಾಲ ಮಾಡಿ ನನ್ನ ದೊಡ್ಡ ದನಗಳಿಗೆ ದೊಡ್ಡ ರೋಗವನ್ನು ಕೊಟ್ಟು ಹೌದಪ್ಪ ಹಾಲು ಕರಿವಂತ ಎತ್ತಿ ಎಮ್ಮೆ ಹಚ್ಚಿ ರಕ್ತ ಕರೆದು ಹೊಂಟೋದ್ರೆ ಸರಿ ಓಹೋ ಭಾಗ್ಯಶಾಲಿ ಮಗನ ಮಾತ್ರ ಖಂಡಿತವಾಗಿ ಕೊಡೋದಿಲ್ಲ ಸರಿ ಸರಿ ಆರು ಜನ ಗಂಡು ಮಕ್ಕಳಲ್ಲಿ ಯಾರು ಬೇಕಾದ್ರೆ ಕೇಳು ನಿನಗೆ ಎತ್ತಿ ದಾನ ಕೊಡ್ತೀನಿ ಸರಿಯಪ್ಪ ಅಲ್ಲ ಕಣಮ್ಮ ನಾನು ಕೊಟ್ಟು ಭಾಗ್ಯ ನಾನಾಗಿದ್ದೆ ನಾನು ಬಂದು ಕೇಳಿದ್ರೆ ಯಾಕಮ್ಮ ಇಲ್ಲ ಅಂತೀಯ ಸರಿ ಸಭಾಸ್ತಾಯಿ ನೀನು ಮುತ್ತೈದೆ ಬಾಯಿ ಒಳಗೆ ಏನು ಆಕ್ಷೇಪ ಬತ್ತು ಸರಿ ಬೇಡದಕ್ಕೂ ಬೆಳಿಗ್ಗೆ ಹೆಂಗೆ ಅಂತ ಕೇಳಿದ ಹಾಗೆ ಹೌದಪ್ಪ ನೀನು ಬಾಯಿಗೆ ಏರ್ಬರ್ತು ಅದೇ ರೀತಿಯಾಗಿ ನಾನು ಮಾಡಿದೆ ಹೋದ ಮೇಲೆ
ನನಗೆ ದರಿಗೆ ದೊಡ್ಡವರು ಎಂತ ನನಗೆ ನಾಮಕರಣ ನನಗ್ಯಾಕೆ ಸ್ವಾಮಿ ಬನ್ನಿಯ ಜೋಳಿಗೆಗೆ ಕೈ ಹಾಕಿಯ ಜೋಳಿಗೆಗೆ ಕೈ ಹಾಕಿ ಹೋ ಬತ್ತಿಗಟ್ಟೆ ತಗದು ತೊಟ್ಟಿ ಕಲ್ಲಲ್ಲಿ ಹೊಡೆದ್ರು ಹೌದು ನನ್ನ ಗಟ್ಟಿ ಒಡದಂಗೆ ನಿನ್ನ ಹಟ್ಟಿಯಾಳಗಾಲುವ ಸ್ವಾಮಿ ಬನ್ನಿಯ ಅವ್ರ ಹಟ್ಟಿ ಬಿಟ್ಟು ಒಂದು ಹರಡಿ ಕಟ್ಟೆ ಜಗಲಿ ಮೇಕ ಬಂದ್ರಂತೆ. ಸರಿ ಸರಿ ಅಲ್ಲಿಗೆ ಬಂದು ಈಗ ಇವ್ರ ತಂದೆ ತಾಯಿ ದುಡು ಮನ ನಾನು ಕಣ್ಣಂಗ ಆಯ್ತು. ಹೌದು ಇವ್ರ ಮನಾ ಪರೀಕ್ಷೆ ಮಾಡಿದಂಗ ಆಯ್ತು. ಹೌದಪ್ಪ ಅವ್ರ ಹೊಟ್ಟೆಲಿ ಹುಟ್ಟವನೇ ಕೆಂಪಾಚಾರಿ. ಹೌದು ಹತ್ತಿ ಬೆರಳಿಗೆ ಮುತ್ತುನುಂಗ್ರ ಧರಿಸ್ಕೊಂಡು ಪಾದಿಕೆ ಚಿನ್ನದ ಚಮ್ಮಾಳಿಗೆ ಮಾಡಿಸಿಕೊಂಡು ಹೌದು ರವರಚಿತ ಖಚಿತವಾದ ಪಠ್ಯ ವಸ್ತ್ರವನ್ನು ತೆಗೆದು ಬೈ ತುಂಬಾ ಹೊಸಗಂಡು ಕಾಲಿಗೆ ಸಬರ ಹಾಳು ಕೈಗೆ ಸಬರ ಹಾಳು ಲೆಕ್ಕ ಪಟ್ಟಿ ಬುಕ್ ಅನ್ನು ತೆಗೆದು ತೊಡೆ ಮೇಲೆ ಮಡಿಕೊಂಡು ಹೌದಪ್ಪ ದೇವಲೋಕದಲ್ಲಿ ದೇವಿನ ರಾಯ ಬಾಳ್ತಾನೆ ಅಂದ್ರೆ ಮರ್ತಲೋಕದಲ್ಲಿ ಕೆಂಪಚಾರಿ ಬಾಳ್ತಿದ್ದಾನೆ. ಸರಿ ಸರಿ ಅಂತೆ ಲಕ್ಷಿಕನ ಮಗನ ನಾಳೆ ಭಿಕ್ಷಿಕನ ಮಾಡ್ಬೇಕಂತ ಹೇಳಿದ ಅಲಗ ದೊಡ್ಡವರು. ಹೌದಪ್ಪ ಆಗ ಕೆಂಪಚಾರಿ ಕುಲ್ಮೆಯಾಗೆ ಮಾಯಿಕಾರ ಬಂದಾರಾಗ ಸ್ವಾಮಿ ಭಜಿಯ ನನಗೆ ದಾನವೋ ದಾನ ನನಗೆ ಧರ್ಮಗುರು ಕಲ್ಯಾಣೋ ಭಿಕ್ಷಾ ಸ್ವಾಮಿ ಭಜಿಯ ದಾನವೋ ದಾನ ಭಿಕ್ಷವೋ ಭಿಕ್ಷಾ ನನಗೆ ಅತಿಲಿಂಗೈನ ದಾನ ನನಗೆ ಜ್ಯೋತಿ ಲಿಂಗೈನ ಭಿಕ್ಷಾ ನನ್ನ ಲಕ್ಷಾಧಿಪತಿ ಗಾಳೆ ದಯಾ ಸ್ವಾಮಿ ಭಜಿಯ ದಾನವೋ ದಾನ ಹೌದು ಭಿಕ್ಷವೋ ಭಿಕ್ಷಾ ಧರ್ಮಗುರು ಕಲ್ಯಾಣ ಭಿಕ್ಷ ಅಂತೇಳಿ ಭಿಕ್ಷಾ ಕೇಳಿದ್ರು. ಹೌದು ಆ ಲಕ್ಷಿಕನ ಮಗನಿಗೆ ಏನಪ್ಪಾ ಅಂದ್ರೆ ದಾನವಂದ್ರೆ ಜ್ಞಾನವಿಲ್ಲ ಭಿಕ್ಷವಂದ್ರೆ ಲೆಕ್ಕಿಕ್ಕಿಲ್ಲ. ಹೌದಪ್ಪ ಹೌದು ನೀಡಿದ ಕಾಲ ತಗಿ ನಿಲಾಕಾರದ ಭಿಕ್ಷಾ ಕೊಡ್ಲಿಲ್ಲ. ಹೌದಬ್ಬದು ದರಿಗೆ ದೊಡ್ಡವರ ಮಾತ್ರ ಏನ್ ಎತ್ತ ಅಂತ ಕೇಳಲಿಲ್ಲ. ದರಿಗೆ ದೊಡ್ಡಪ್ಪ ನೋಡ ಗಂಟ ನೋಡಿ ಕೇಳ ಗಂಟ ಕೇಳಿ ನನ್ನ ದರಗೆ ದೊಡ್ಡಯ್ಯ ಲೋ ಆಚಾರಿಯನ್ನು ಈ ಗುಂಪಿನಲ್ಲಿ ಯಾರ ಗಂಡ ಸಿದ್ದಯ್ಯ ಸ್ವಾಮಿ ಬನ್ನಿಯ ಅಂತ ದಾರ್ಗ ದೊಡ್ಡವರು ಕೇಳಿದ್ರು. ಈ ಕೆಂಪಾಚಾರ್ಯ ಹತ್ತು ಬಿಡ್ತು ಬಲ್ಕು ಅಪ್ಪ ನನ್ನ ಎತ್ತಿಸ್ತವರು ಹುಟ್ಟಿಸ್ತವ್ರು ಈ ಊರಿನ ಪಟೇಲ ಈ ಊರಿನ ಶೇಖದಾರ ಸಾನುಭೋಗ ನನ್ನ ಯಾರು ಆಚಾರ್ಯ ಅಂತ ಕಾಗಿನಿಲ್ಲ. ನನ್ನ ಕಾರ್ಖಾನೆಗೆ ಬಂದು ಯಾವನ ಮುಂಡೆ ಮಗ ಭಿಕ್ಷಿಕ ಹೌದು ಆಚಾರ್ಯ ಅಂತ ಹಾಕುತ್ತಾನೆಲ್ಲ ಹೌದಪ್ಪ ಲೋ ಆಚಾರ್ಯ ಎನ್ನುವನಿಗೆ ನಾ ಕಾಚಾರ ಇಳಿಸಬೇಕಾಮಿ ಬನಿಯ ನನ್ನ ಕಾರ್ಖಾನೆಗೆ ಬಂದು ಆಚಾರ್ಯ ಅಂತ ಕೂಗದಿಲ್ಲ ಗಾಚರ ಇಳಿಸಬೇಕೇನು. ಹೌದಪ್ಪ ಕೆಂಪಣ್ಣ ಓಹೋ ಹಾಗನು ಬೇಡ ಕಂದ. ಸರಿಯಪ್ಪ ನಾನೊಬ್ಬ ಗುರು ಆಗಬೇಕು ನನಗೆ ನೀನು ಶಿಷ್ಯನ ಆಗಬೇಕು. ಹೌದು ನನ್ನ ರಾಜ ಬಪ್ಪಣ ಪುರುಗೆಯ ಮಗನೇ ದತ್ತು ಮಗನಿ ಆಗಬೇಕು ಸ್ವಾಮಿ ಬನಿಯ ಅಪ್ಪಡ ಪುರುಗದತ್ತು ಮಗನ ಆಗ್ಬೇಕಂತ ಹೇಳಿದೆಯಲ್ಲ. ಹೌದು ಮೊದಲಿನ ಒತ್ತುವ ಕಂಡಯ್ಯ ಮಾಡಿದವ್ರು ಯಾರು ಹೇಳು ಹೇಳು ಗೊತ್ತಿಲ್ಲ ಕಣಿಯ ಹೇಳ್ತೀನಿ ಕೇಳು. ಹೇಳ್ಬಿಡಪ್ಪ ನಮ್ಮ ಆಚಾರ ಜಾತಿ ಒಳಗೆ ಕಾಡಿಗೆ ಹೊಯ್ತೀವಿ ಕರಿಯ ಕಲ್ಲ ತಂದು ಕಾಲಲ್ಲಿ ಮೆಟಗಂಡು ಬಾಯಲ್ಲಿ ಹುಗಿತೀವಿ ನಾವು ಕೈಯಲ್ಲಿ ಬಡಿತೀವಿ ಅತ್ತೆ ನೂರೊಂದೇಟ ಒಡದು ಮಾರಿ ಮಾಡ್ತೀವಿಯ
ದೇವ್ರು ಮಾಡವ್ರು ನಾವೋ ಕಾಣೋ, ದೇವ್ರ ಪೂಜವ ನೀನೋ ಕಾಣೋ, ಸಿದ್ದಯ್ಯ ಸ್ವಾಮಿಯ ಬನ್ನಿಯ. ಮಾಡ್ತೀವಿ ನಾವು ಕಾಲಿಗೆ ಬೇಕಾದ ಬೆಳ್ಳಿ ಒಳಗೆ ನಾವು ಚೈನನ್ನೇ ಮಾಡ್ತೀವಿ, ನಡಿಗೆ ಬೇಕಾದ ನಾ ಡಬಲು ಮಾಡ್ತೀವಿ. ಇಷ್ಟೇ ಅಲ್ಲ, ಹೌದು, ನಾಳೆ ಪ್ರಪಂಚದಲ್ಲಿ ಯಾರ ಗಂಡ ಹೆಂಡ್ರಾಗ್ಬೇಕಾದ್ರೆ ನಮ್ಮ ಆಚರ ದಂಡಕ್ಕೆ ಬರಬೇಕು. ಸರಿಯಪ್ಪ, ನಾ ಮಾಡ್ದ ತಾಲಿ ತಕ್ಕೊಂಡೋಗಿ ಶೀತಳ ಚಪ್ಪರ ಹಾಕಿಬಿಟ್ಟು ನಿನ್ನ ಕುಲದವರ ಕುಡಿಸ್ಕೊಂಡು ಮತ್ತವರ ಸೇರಿಸ್ಕೊಂಡು ಹೌದು ಕುಲದ ಯಜಮಾನರು ಸೇರಿಸ್ಕೊಂಡು ಏನಪ್ಪಾ ಕುಲ ಸ್ವಾಮಿಗಳೇ. ಸರಿಯಪ್ಪ, ನನ್ನ ಹೆಡ್ತಿ ಕುಲ್ಗ ತಾಲಿ ಕೊಡ್ಬೋದಂತ ಅಪ್ಪಣೆ ಕೇಳ್ತೀಯ? ಅವ್ರ ಅಪ್ಪಣೆ ಕೊಟ್ರೆ ನೀನು ಹೆಡ್ತಿ ಕುಲ್ಗ ನಿನ್ನ ತಾಲಿ ಕಟ್ತೀಯ? ಸರಿ, ತಾಲಿ ಕಟ್ಬಿಟ್ರೆ ನೀನೇ ಗಂಡನ ಆದಿಯಾ? ಮತ್ತಾರಪ್ಪ ಹೇಳು. ಲೋ ತಾಲಿ ಮಾಡ್ದವನು ಮೊದಲೇ ಗಂಡ, ಕಟ್ಟುದವನು ಎರಡನೇ ಗಂಡ, ಸಿದ್ದಯ್ಯ ಸ್ವಾಮಿ ಬನ್ನಿಯ. ಪೂಜಾರಿಯಾಗೋದಿಲ್ಲ, ತಾಲಿ ಬರೋ ತನಕ ನೀವು ಕಂಡ ಎಡ್ಡರಾಗೋದಿಲ್ಲ, ಕಂಗದರಲಿ ಕೈಯ ಬನ್ನಿಯ. ನನ್ನ ಹೆಡ್ತಿಗೆ ಮೊದಲೇ ಗಂಡನಾದ್ರೂ ಚಿಂತೆ ಇತ್ತಲ್ಲ ಕಂದ, ಈ ಕುಲ 18 ಜಾತಿಗೆಲ್ಲ ನಾನೇ ಮೊದಲೇ ಗಂಡ ಅಂತ ಹೇಳಿದ್ರೆ ಕೆಂಪಣ್ಣ ಮಗು ಕೆಂಪಣ್ಣ. ನಿನ್ನ ಎಂಡರಿಲ್ದ ಬುಡ್ಡುಗಾರ್ದ ಬಂಗಿ ಕೋರ್ನ ಮಾಡೋದೀರೆ. ಈ ಕಬ್ಬಿಣ ಅಂಗಡಿ ಒಳಗೆ ಬಂದು ಭಿಕ್ಷಾ ಕೇಳಿದ್ರೆ ಕಬ್ಬಿಣ ಅಂಗಡಿಯಲ್ಲಿ ಯಾವ ಭಿಕ್ಷಾ ಕೊಡ್ತಾರೋ? ಸರಿಯಪ್ಪ, ಕಾಯಿ ಮಾರೋ ಸಂತೆ ಒಳಗೆ ನಾಯಿಗೆ ಇನ್ನೇನೋ ಕೆಲಸ, ಸಿದ್ದಯ್ಯ ಸ್ವಾಮಿ ಬನ್ನಿಯ. ಅಯ್ಯ ಕಬ್ಬಿಣದ ಅಂಗಡಿಯ ಒಳಗೆ ತಪ್ಪಲಿ ನಿನಗೇನೋ ಕೆಲಸ, ಸಿದ್ದಯ್ಯ ಸ್ವಾಮಿ ಬನ್ನಿಯ. ನಿನ್ನ ಕುಲುಮೆ ಕಾರ್ಖಾನೆ ನಾನು ಏತಕ್ಕಾಗಿ ಬಂದಿ ಅಂದ್ರೆ ನಿನ್ನ ಕುಲುಮೆ ಒಳಗೆ ಚಿಂದು ಬಗೆ ಬೆರಳಿ ಬಗೆ ಬರ್ತಿತ್ತು. ಹೌದಪ್ಪ, ಆದ್ರಿಂದ ನಿನ್ನ ಕುಲುಮೆಗೆ ಬಂದು ನಾನು ಹಾಗೆ ಹೋಗಬಾರ್ದು. ಸರಿ ಸರಿ, ಮಕ್ಕಳಿಗೆ ಮಿಠಾಯಿ ಕಂಡ್ರ ಆಸೆ. ಹೌದು, ನಮ್ಮಂತ ಸಾಧುಗಳು ಎತ್ತಿಗಳು ಮುನಿಗಳು ಗರಡ ಗಾಂಧರ್ವರು ಕಿನ್ನರವರು ಕೆಂಪರಸರು ಮಠಾಧಿಪತಿಗಳಿಗೆ ಹೌದಪ್ಪ ಹೌದು ಮಿಠಾ ಕಂಡ್ರೆ ಬಹಳ ಪ್ರೇಮ. ಹೌದೌದು, ಮಿಠಾ ಅಂದ್ರೆ ಏನು? ಬಂಗಿ ಮಿಠಾ. ಆದ್ರಿಂದ ಸ್ವಲ್ಪ ಬಂಗಿ ಸೇಕೊಂಡು ಹೋಯ್ತೀನಿ. ಸರಿ, ನಿನ್ನ ಕಾರ್ಖಾನೆ ಬಿಡಿದ ಸ್ವಲ್ಪ ಬೆಂಕಿ ಕಿಂಡ ಕೊಡದು ಉಂಟಾದ್ರೆ ನಿನಗೀಗಿರುವಂತ ಸ್ತ್ರೀ ಸಂಪತ್ತು ಐಶ್ವರ್ಯವಲ್ಲಿ ಇಷ್ಟು ಭಾಗ್ಯ ನಾನು ಕೊಡ್ತೀನಿ. ಸರಿಯಪ್ಪ. ಏನು ಬೆಂಕಿ ಕಿಂಡ ಕೇಳಿದ್ಯಾ? ಹೌದು. ಕೆಂಡ ಕೊಡ್ಬೇಕಾದ್ರೆ ಒಂದು ಹಾಳ ತಡೆದು ಮಡಗಿದ ಏನು ಸ್ವಾಮಿ ಬನಿಯ. ನಿಮ್ಮಪ್ಪ ಕೊಟ್ಟ ಸಾಲ ಬೇನು, ನಿಮ್ಮವ ಕೊಟ್ಟ ಋಣ ಬೇನು. ಆದ್ರೂ ಪರವಾಗಿಲ್ಲ, ಯಾತ್ರೆ ಕೊಡ್ಬೇಕು ಹೇಳು.
ಕೆಂಪಣ್ಣ, ಈ ಎಡಗಡೆಯ ನೋಡಯ್ಯ ಬಾಕಿ ಚಕ್ಕೆ ಬಿದ್ದದೆ, ಬಲಗಡೆಯ ನೋಡಯ್ಯ ಬೆಂಡಿ ಸುಂಟಿ ಹಿರುವುದಲ್ಲೋ ಕೆಂಪಣ್ಣ. ಆ ಬಾಕಿ ಚಕ್ಕೆ ಒಳಗೆ ನೀನು ಗ್ವಾಡೆ ಬೆಣ್ಣಿ ಒಳಗೆ ಮುಚ್ಚಿಕೊಡುವಂತ ದರಗ ದೊಡ್ಡವರು ಕೇಳಿದ್ರು. ಬಾಕಿ ಚಕ್ಕೆ ಕೊಡ ಹೊತ್ತಿಗೆ ನೀ ಮಜ್ಜೆ ಬಂದು ಕೆತ್ತಿದ್ನ, ಗ್ವಾಡೆ ಬೆಣ್ಣಲಿ ಕೇಳ್ತಿಲ್ಲ, ಅದ್ ನಿಮ್ಮ ಹತ್ತಿಮ ಬಂದು ತಟ್ಟಿದ್ಲ. ಬೇಕಾದ್ರೆ ತಕ್ಕಂಡೋಗೋ, ಬೇಡದೆ ಇದ್ದರೆ ಸುಮ್ಮನೋಗೋ, ಕೆಂಡ ಬೇಕಾದ್ರೆ ಪರದೇಶಿ ಎರಡು ಹಸ್ತ ಒಡ್ಡು ನೀನು. ಬಲಗಾಡೆ ಕಂಡಾಯ ಬಲಗಾಡೆ ತಂಬೂರಿ, ಈ ರಾಜೋ ಬಿದಿಲ್ಲಿ ಪರಂಜೋತಿವರ ಬರವಾದ ನೋಡಯ್ಯ, ಈ ರಾಜೋ ಬಿದಿಲ್ಲಿ ಪರಂಜೋತಿವರ ಬರವಾದ ತುಮಾರದ ಕೆಂಡ ಕೊಂಗಿ ಕಳದಲ್ಲಿ ಇಡ ಕಂಡು ಕೆಂಪಣ್ಣ, ದರಿಗೆ ದೊಡ್ಡವರ ಕೈಗೆ ಕೆಂಡದಲ್ಲಿ ಒಡೆದ ಬಾರದ ಕೆಂಡವನ್ನು ತಗದು ಹೌದಪ್ಪ ದರಿಗೆ ದೊಡ್ಡವರ ಕೈಗೆ ತೂದಲ್ಲಿ ಕೆಂಡದಲ್ಲಿ ಒಡೆದ. ಸರಿ ಸರಿ, ಕೆಂಡದಲ್ಲಿ ಒಡವತ್ತಿಗೆ ಕೆಂದವರಿ ಕಮಲವಾಯ್ತಂತೆ. ಹೌದಪ್ಪ ಅವನು. ಕೆಂಪಣ್ಣ, ನೀನು ಕೊಟ್ಟಿದ್ದೀನು ಬೆಂಕಿ ಕೆಂಡ. ಸರಿ, ನಾನು ಹಂಗೆ ಇಲ್ಲಿ ಕೆಂದವರಿ ಕಮಲ. ಹೌದು, ಈಗಲಾರು ಈ ಸತ್ಯವನ್ನು ನೋಡ್ಕೊಂಡು ರಾಜ ಬಪ್ಪಡ ಪುರುಕ ಶಿಶು ಮಗನ ಆಗು. ಸರಿ, ಶಿಶು ಮಗನ ಆಗು ಅಂತ ಹೇಳಿದೆಯಲ್ಲ ಕೆಂಪಣ್ಣ. ಸರಿ, ಕೆಂಡ ಕೊಟ್ಟಿ ಅಂತ ಹೆಚ್ಚಾಳ ಪಡಬೇಡ. ಹೌದು, ಕೆಂಡ ಕೊಟ್ಟಿ ಅಂತ ನೆಗಬೇಡ ಕಂದ. ಸರಿ, ನಿನಗೆ ಇದೇ ಕೆಂಡವಲ್ಲ ಇದೇ ಪಾವಾಡವಲ್ಲ. ನಾಳೆ ನಿನ್ನ ಕುಲ್ಮೆಯ ಕೆಂಡ, ನಾಳೆ ನಿನ್ನ ಹೃದಯಕ್ಕೆ ತಿನ್ನೀನಿ ಸೀತೆಯ ಸ್ವಾಮಿಯ ಬನ್ನಿಯ. ಬಕ್ಕ ಬಕ್ಕನ ಮೂಕಯ್ಯ ಒಂಬತ್ತು ನೀನೇ ನಿನಗೆ ಕೊಡ್ತೀನಿ ನನ ಕಂದ. ನೀನು ಆ ಕಳ್ಳಿ ಬೆಲೆಗೆ ಬಂದು ಕಳ್ಳಿ ಊಟ ಮಾಡುವ ಎಕ್ಕದ ಗಿಡಿಗೆ ಬಂದು ಎಕ್ಕದಾನ ಕುಡಿಯ ಮುಂದುಗಳ್ಳಿ ಆನ ಮುಗಂಡ ಕುಡಿಯಪ್ಪ ತಂದೆ ತಾಯ ಮರಿಯೋ ಬಂದು ಬಳಗ ಮರಿಯೋ ನಿನ್ನ ಅಣ್ಣ ತಮ್ಮನ ಮರಿ ನಿನ್ನ ಇಕ್ಕಿರುವ ಬಟ್ಟೆನೆಲ್ಲ ಬಟ್ಟು ಬೆಟ್ಟ ಗರಿಯೋ ಕಂದ ಸಿದ್ದಯ್ಯ ಸ್ವಾಮಿ ಬನ್ನಿಯ ಮಂಡೇದ ಲಿಂಗಯ ನೀವೇ ಬನ್ನಿಯ ಇಕ್ಕಿರುವಂತಹ ಬಟ್ಟೆನೆಲ್ಲ ಬಟ್ಟು ಬಟ್ಟ ಗರೆದು ಹುಟ್ಟದ ನಿರ್ವಾಣದ ಒಳಗೆ ಊರು ಕೇರಿ ತಿರುಗು. ಸರಿಯಪ್ಪ ಸರಿ ಅಂತೇಳಿ ಕೆಂಪಣ್ಣ ಇಷ್ಟೇ ಅಲ್ಲ ಒಟ್ಟಿ ಹಸ್ತ ಆಗ. ಸರಿ, ನಾಗರಾವ್ ಹಿಡ್ಕೋ. ಹೌದು, ನಾಗರಾವ ಹಿಡ್ಕೊಂಡು ಗಸ ಗಸನ ಆಗಿ. ಸರಿಯಪ್ಪ. ಮಗನೇ ನಾಗರಾವನ ಬಿಸ ನಿನಗೆ ಅಮೃತ ಬಗಲಪ್ಪ ಗಂಗಾಧರ ಲಿಂಗಯ್ಯ ಬನ್ನಿಯ ವಿಷ ಅಮೃತವಾಗಬೇಕು. ಹೌದು ಅಂತೇಳಿ ಎತ್ತಿ ಶಾಪವನ್ನು ಕೊಟ್ಟು. ಸರಿ, ಯಾರು ದರಗ ದೊಡ್ಡವರು. ಸರಿ ಸರಿ, ಎಲೆ ಕುಂದ್ರಿ ಬೆಟ್ಟ. ಹೌದು, ಹಾ ಕುಂದ್ರಿ ಬೆಟ್ಟಕ್ಕೆ ಬಂದರಂತೆ ನೋಡಿ. ಹಾ, ಜೋಳಿಗೆ ಕೈ ಹಾಕಿ ಹಾರ ಕಟ್ಟು ಹಾಗೆ ಸೊಪ್ಪ ಮೂರ್ಕಟ್ಟ ಬಂಗಿ ಸೊಪ್ಪ ಅಂಗೈಲಿ ಸುರುಕಂಡು ಮೂಗಂಡಗ ಎಕ್ಕದಾಲು ಮೂಗಂಡಗ ಕಳ್ಳಿಯಾಲು ಒತ್ತಿಗೆ ಕೈ ಹಾಕಿ ಎಡೇ ಕಾಣಿಗೆ ಸರಪವನ್ನು ಹಿಡಿದು. ಸರಿ, ಆತರ ವಿಷ ತೆಗೆದು ನಾಗರಾವನ ಬಿಸದೊಳಗೆ ತೆದು ಗಾಂಜಾ ಮಾಡವರೇ ಬಂಗಾರದ ಚಿಲ್ಮಿಗೆ ಗುರುದೇವ ಅರ್ದು ಅಡದು ತುಂಬವರೇ ಹಾಲೊಮ್ಮಲ್ಲೇ ಅಧಿಕಾರ ಗುಂಡು ಮಾಲೆ ಗುರುಕಾರ ನನ್ನ ಬಂಗಾರ ಮಲಿಯ ಮಾಪತಿಯೇ ಬಾನಲ್ಲ ಪರಂಜ್ಯೋತಿ. ನೋಡಿ, ಇದು ಎಲ್ಡಮ್ಗೆ ಸಾಲಿಲ್ಲ, ಮೂರ್ ಡಮ್ಗೆ ಉಳಿನಿಲ್ಲ, ಎಲ್ಡ್ವಾರ್ ಡಮ್ಗೆ ಆರ್ಮೂರ ಬದುಕಟ್ಟು ಬಂಗಿ ಸೊಪ್ಪು ಬೂದಿ ಆಗ ಸುರಿದೈತು. ಹೌದು, ಯಾರಿಗೆ
ದಾರ್ಗ ದೊಡ್ಡವರಿಗೆ. ಒಂದುಡಮ್ಮ ಹೊಡೆದು ಎಡಗಡೆ ಜೋಲಿ, ಎರಡಮ್ಮ ಹೊಡೆದು ಬಲಗಡೆ ಜೋಲಿ, ಮೂರಡಮ್ಮ ಹೊಡೆದು ಹಿಂದಕ್ಕೆ ಮುಂದಕ್ಕೆ ಜೋಲ್ದರಂತೆ. ಎರಡಮ್ಮಗೆ ಸಾಲಿಲ್ಲ, ಮೂರಡಮ್ಗೆ ಉಳಿದಿಲ್ಲ. ಸರಿಯಪ್ಪ, ಇದು ಎರಡುವರ ಡಂಬಿಗೆ ಇದು ಬೂದಿಯಾಗಿ ಸುರಿದು ಐತಂತೆ. ಕೂಡಬೇಕು ಎಂತ ದರೆಗೆ ದೊಡ್ಡಯ್ಯ, ಅವರು ಬಂಗಿ ಕುಡಿದ ಜ್ಞಾನದಲ್ಲಿ ಆಲೋಚನೆ ಮಾಡುತ್ತಾರೆ. ಸಿದ್ದಯ್ಯ ಸ್ವಾಮಿಯ ಬನ್ನಿಯ, ನನ್ನ ಕೊತ್ತಂಬಾಡಿ ಬಮ್ಮ, ಕೊಡಂಬಾಡಿ ಬಮ್ಮ, ಉಮ್ಮತ್ತು ಊರು ತಾತಿಯ ದೂರದ ದುಗುಲಮ್ಮ, ಎಲ್ಲಮ್ಮ ಯಕನಾತಿಯ ಬೆಟ್ಟದ ಚಾಮುಂಡಿಯ, ಉದ್ದನಹಳ್ಳಿ ಊರು ಕಾತಿಯ, ದಂಡನ ಮೇಲೆ ತಿರುಗಾಡುವ ದಂಡನ ಮಾರಿ ಓಡುವ ಮಾ ಸಿದ್ದಯ್ಯ ಸ್ವಾಮಿಯ ಬನ್ನಿಯ. ನನ್ನ ಕೊಳ್ಳೆಗಂದ ಮಟನ ಜಾತಿ ಓಡಬಮ್ಮ ಗಂಧಾರಂತೆ, ಗಂಗಾಧರ ಲಿಂಗಯ್ಯ ಬನ್ನಿಯ. ನೋಡಿ ಸುತ್ತಮುತ್ತ ಇರುವಂತ ಮಾರಿಯಲ್ಲಿ ಯಾವ ಕೂಗಿದ್ರು, ಈ ಮಾರಿಯರು ನನ್ನ ಪಡೆದಂತ ಗುರುಗಳು ನನ್ನ ಕರೀತಿದ್ದಾರೆ. ಹೌದಪ್ಪ, ಅವರ ಬಳಿಗೆ ನಾನು ಹೋಗ್ಬೇಕಂತ ಹೇಳಿ ಎಪ್ಪತ್ತು ಮರದ ಆ ಸೀರೆ ಒಂದೇ ಸುತ್ತಗೆ ಸುತ್ತಕೊಂಡು ಬೆವನ ಸೊಪ್ಪ ಕಿತ್ತು ಹಲ್ಲು ಕಡ್ಡಿ ಮಾಡಿ ಅಡಿಕೆ ಮರವನ್ನು ಕಿತ್ತಕೊಂಡು ಊರುಗೋಲು ಮಾಡ್ಕೊಂಡು ಎಪ್ಪತ್ತು ಮರದ ಸೀರೆ ಮುಂದೆ ಒಂದೇ ಸುತ್ತಗೆ ಸುತ್ತಕೊಂಡು. ಸರಿಯಪ್ಪ, ಆ ಮಾರಿ ಬರುವ ರೌಸಿಗೆ ಕುಂದೂರು ಬೆಟ್ಟ ನಡೆದಿತಂತೆ. ಬಡವರ ಧ್ವನಿಯೇ ಭಕ್ತರ ಪ್ರೇಮ, ಬಡವರ ಕಾಯ ಗುರುದೇವ ದೇವಾ, ಬಡವರ ಕಾಯ ಗುರುದೇವ. ತಾರಕ ದೊಡ್ಡವರ ಬೆಳಗ್ಗೆ ಬಂದು ರಂಗೋಲೆ ಹೊಡೆದು ರಜಾ ಬಿಟ್ಟ. ಮಾ ಸ್ವಾಮಿ, ನನ್ನ ಕರೆದಂತೆ ವಿಚಾರವೇನು? ಸರಿ ನೋಡ್ರಮ್ಮ, ಯಾರು ನನ್ನ ಮರ್ತವರೇ ಅಂತವ್ರ ಮನೆಗೆ ನೀವು ಒಕ್ಕಲಾಡ ಬರಬೇಕು. ಹೌದಪ್ಪ. ಎಲ್ಲಿಗೆ ಮಾ ಸ್ವಾಮಿ, ನಾನ್ ಬೀಳ್ತಿದ್ರೆ ಅಸ್ಥಾನ ಅಂತ ಕೆಟ್ಟ ಮುಂಡೆ. ಹೌದು, ನೀವು ಯಾವ ಗ್ರಾಮಕ್ಕೆ ಕಳಿಸ್ತೀರಾ ಕಳಿಗಿ? ಸರಿ, ನಾನು ಹೋಗಿದ್ದು ಬರ್ತೀನಿ. ಸರಿ ನೋಡಮ್ಮ, ಎಲ್ಲಿವಿಲ್ಲ, ಮಳವಳ್ಳಿ ತಾಲೂಕು ಮಾರವಳ್ಳಿ ನಿಡಗಟ್ಟು ಗ್ರಾಮ. ಹೌದಪ್ಪ, ಜಾತಿಲಿ ಬ್ರಹ್ಮ ಜಾತಿ, ಮತ್ತಲ್ಲಿ ಆಚಾರ್ಯ ಮನ. ಹೌದು, ಆಚಾರ್ಯ ಕಂದ ಬಸವಚಾರು ಭಕ್ತಿ ಉಳ್ಳ ನಿಂಗಮ್ಮ, ಅವರ ಮನೆಗೆ ಹೋಗಿ ಅವರ ಮನೆಯನ್ನೆಲ್ಲ ತಾರಸಿ ರಂಗೋಲಿ ಬಿಟ್ಬಿಟ್ಟು ಬರ್ಬೇಕಂತ ಹೇಳಿದ್ರು. ಸರಿಯಪ್ಪ, ಆಗ್ಲಿ ಮಾ ಸ್ವಾಮಿ. ನೋಡ್ರಮ್ಮ, ಮಾರಿ ನುಗ್ಗದ ಮೇಲೆ ಅವ್ರಿಗೆ ಏನೇನು ಗುರ್ತು ಕೊಡ್ತೀರಾ? ಏನೇನು ಗುರ್ತು ಕೊಡ್ಬೇಕು ಮಾ ಸ್ವಾಮಿ? ಅವರ ಸಾಲಟ್ಟಿ ದನಗಳಿಗೆ ಶ್ರೀಭೃಂಗ ಕೊಟ್ಟು, ಸಾಲಟ್ಟಿ ದನಗಳಿಗೆ ನಾಗೇರ ಕೊಟ್ಟವರ ದೊಡ್ಡ ದನಗಳಿಗೆಲ್ಲ ದೊಡ್ಡ ರೋಗ ಕೊಡ್ಬಿಟ್ಟು, ಅವ್ರ ಮುತ್ತು ಬಂಗಾರವೆಲ್ಲ ಮಂಡಪಾಲ ಮಾಡಿ, ಗಂಡ ಹೆಂಡರಿಗೆ ನೀರಿಡಿ ರೋಗ ಕೊಟ್ಟು, ಆರು ಮಂದಿ ಸೊಸರಿಗೆ ಮುಂದೆ ವಾಂತಿ ಹಿಂದೆ ಬೇದೆಯನ್ನು ಕೊಟ್ಟು ಪಕ್ಕ ಪ್ರಾಣ ಬಿಡ್ಬೇಕು. ಸರಿಯಪ್ಪ, ಅಗತ್ಯವಾಗ್ಲಿ ಮಾ ಸ್ವಾಮಿ ಅಂತ ಒಪ್ಕೊಂಡ್ರು. ಆಗ ಮಾರವಳ್ಳಿ ಗ್ರಾಮಕ್ಕೆ ಮಾರಿಯಿಂದ ಕೊಡುತ್ತಾರೆ ಕೈಯ ಸ್ವಾಮಿ ಬಂದೈತು, ಸಾಲಟ್ಟಿ ದನಗಳಿಗೆ ನಾಗೇರೋ ಬಂದೈತು, ದೊಡ್ಡಿ ದನಗಳಿಗೆ ದೊಡ್ಡ ರೋಗ ಬಂದೈತು. ಅವರ ಆರು ಮಂದಿ ಚೇತುಗಾರ ಹುಟ್ಟು ಕಲ್ಲ ಮಾಡುತ್ತಾರೆ ಸಂಗದಾರ ಲಿಂಗಯ್ಯ ಬನ್ನಿಯ. ಆರು ಮಂದಿ ಚೇತುಗಾರ ಹುಟ್ಟು ಕಲ್ಲ ಮಾಡಿ ಸಾಲಟ್ಟಿ ದನಗಳಿಗೆ ಶಿಡುಬು ರೋಗ ಕೊಟ್ಟು, ಗಂಡ ಎಂದರಿಗೆ ನಿರಡಿ ರೋಗ ಕೊಟ್ಟು, ಎರಡೋ ಕೈಕಾಲು ಸೇದೋದು ಅವರ ಮುತ್ತು ಬಂಗಾರವೆಲ್ಲ ಮಣ್ಣು ಪಾನ ಮಾಡುತ್ತಾರೆ ಕೈಯ ಸ್ವಾಮಿ ಬನ್ನಿಯ ಮಂಟೆಗ. ಮಾರಿಯಿಂದ ಹಾಕುಡ್ದಂತೆ ದಾರಗು ದೊಡ್ಡವರು. ಸರಿ ಸರಿ, ಮಾರಿಯಿಂದ ಕೂಡ್ಬಿಟ್ಟು ಕೆಂಪಾಚಾರಿ ಕುಲುಮೆಗೆ ದೃಷ್ಟಿ ಮಡಗ ನೋಡಿದ್ರು. ಸರಿಯಪ್ಪ, ಕೆಂಪಚಾರಿ ಕುಲುಮೆಗೆ ಯಾವಾಗ ದೃಷ್ಟಿ ಮಡಗ ನೋಡಿದ್ರು, ಯಾರು ಭೂಮಿಗೆ ದೊಡ್ಡವರು. ಹೌದು,
ಕೆಂಪಚಾರಿ ಕುಲ್ಮೇದಾಗ ಭಂಗಿ ಬಗೆಯ ಬಿಟ್ಟಾರಾಗ ಸಿದ್ದಯ್ಯ ಸ್ವಾಮಿ ಬನ್ನಿಯ ಮಂಟೇದ ಲಿಂಗಯ್ಯ ನೀವೇ ಬನ್ನಿಯ ಭಂಗಿ ಬಗೆ ಯಾವಾಗ ಬಿಟ್ರು ಈ ಕುಲ್ಮೆ ಆದ ಕುಲ್ಮೆ ಎಲ್ಲ ಮಾತ್ರ ಮಂಚಕ ಬಂದಾಗೆ ಒಂದು ಮಂಜಿನ ಮಳೆ ಹುಯ್ತಿರುವುದಂತೆ ನೋಡಿ. ಸರಿಯಪ್ಪ, ಈ ಭಂಗಿ ಹೊಗೆ ಈ ಕೆಂಪಚಾರಿ ಕುಲ್ಮೆಗೆ ಯಾವಾಗ ಬಿಟ್ರು ಕೆಂಪಣ್ಣ ಹಾಕೂತಿದ್ದ ಭೂಚಕ್ರದ ಕೊಡೆ ಮೇಲೆ, ಅವನ ಹೃದಯಕ್ಕೆ ಯಾವಾಗ ಭಂಗಿ ಹೊಗೆ ಬಿಡುತ್ತು ಮಗನಿಗೆ ಮಿದುರೆ ಕೆಟ್ಟೋಯ್ತು. ಸರಿ ಸರಿ, ದಾರಗ ದೊಡ್ಡವರು ಹಾಕಿದಂತ ಸಾಪ ಮಗನಿಗೆ ಬೆನ್ನತ್ತು ಬಂದಿತ್ತು. ಹಾಗ ತನ್ನ ಕುಲ್ಮೆ ಕೆಂಡ ಮಗನು ಪಕ್ಕ ಪಕ್ಕನೆ ಮುಕೋತಾನೆ ಸ್ವಾಮಿ ಬನಿಯ ರಾತ್ರಿ ಹೊತ್ತು ಮಗನು ಕಾಡಿಗೆ ಒಯ್ತಾನಿಯ ಅಗಲೊತ್ತು ನನ ಕಂದ ಊರಿಗೆ ಬರ್ತಾನಿಯ ಕಳ್ಳಿ ಬೇಲಿಗೆ ಬಂದ ಕಳ್ಳಿ ಊಟ ಮಾಡಿ ಎಕರ ಗಿಡಿಗೆ ಬಂದು ಎಕರ ದಾನ ಕುಡಿದು ಮುಂಡೆ ಗಳ್ಳಿ ಆನ ಮೂಗಂಡದ ಕುಡಿದವನಿಯ ಇರುವ ಬಟ್ಟೆನೆಲ್ಲ ಬರ್ರ ಬರ್ರನೆ ಅರ್ಧಾನ ಸ್ವಾಮಿ ಬನ್ನಿಯ ಆಗ ಹುಟ್ಟುದು ನಿರ್ವಣದಲ್ಲಿ ಗುರುಕೆರಿ ತಿರುಗೋತಾನೆ ಸ್ವಾಮಿ ಬನ್ನಿಯ ಜನಾಜಾತಿ ಹೌದೌದು ಅಣ್ಣ ತಮ್ಮದಿರೆಲ್ಲ ಮರ್ತು ಬಿಟ್ಟು ಮುತ್ತು ಬಂಗಾರವೆಲ್ಲ ಮರ್ತು ಕೆಂಪಣ್ಣ ಹೌದು ಆ ಉಚ್ಚಿಬೆಪ್ಪನ ಜ್ಞಾನದಲ್ಲಿ ಜನಗಳಿಗೆಲ್ಲ ಕಲಿತಗೊಂಡು ಹೊಡಿತಿದ್ದಾನೆ. ಹೋಹೋ, ಇಷ್ಟೇ ಅಲ್ಲ ಒಟ್ಟಿ ಹಸ್ತಾಗ ಹೌದಪ್ಪ ನಾಗರಾವ್ ಬಲೆಗಳು ಹಿಡ್ಕಂಡ ಹೌದೌದು ಮಗನು ನಾಗರಾವ ಹಿಡ್ದಾನಂತೆ ಗಸ ಗಸ ಗಸನೆ ಹದನಂತೆ ಗಂಗಾಧರ ಲಿಂಗಯ್ಯ ಬನ್ನಿಯ ಜ್ಞಾನದಲ್ಲಿ ಎಲೆ ಕುಂದಿ ಬೆಟ್ಟಕಪ್ಪ ಅಂತ ಹೇಳಿದ್ರು ದರಗ ದೊಡ್ಡವರು. ಹೌದಪ್ಪ ನೋಡಿ, ಆಗ ಕೆಂಪಣ್ಣ ಹೌದು ದರಗ ದೊಡ್ಡವರು ಸಾಪದಿಂದ ಸರಿ ಸರಿ ಅಯ್ಯ ಜನಳ್ಳಿ ಮೂಲೆ ಕೊಂದೂರು ಬೆಟ್ಟ ಹತ್ತು ತಾನೇ ಅಯ್ಯ ಸ್ವಾಮಿ ಬನ್ನಿಯ ನನ್ನ ಮುಂದು ಮುಂದೆ ಕೆಂಪಚಾರಿ ಬೆನ್ನಿಂದೇನ ಮೈ ಕಾಣಿಸಿದ ಸ್ವಾಮಿ ಬನ್ನಿಯ ಮಹಾಸ್ವಾಮಿ ಹೌದಪ್ಪ ನಿಮ್ಮ ಪಾದಿಕ ನನ್ನ ಶಿಷ್ಯನಾಗಿ ಮಾಡ್ಕೊಳ್ಳಿ ಮಹಾಸ್ವಾಮಿ. ಹೌದೌದು ಏನಿಯ ಸರಿ, ನನಗೆ ಶಿಷ್ಯನಾಗಿ ಮಾಡ್ಕೊಂತ ಕೇಳಿದೆಯಲ್ಲ, ನಿನಗಿನ್ನು ಅಹಂಕಾರ ಹಾಳಾಗಿಲ್ಲ, ಹೌದು ನಿನಗಿನ್ನು ಗುರುಭಕ್ತಿ ಬಂದಿಲ್ಲ, ದುರ್ಲ ಬುದ್ಧಿ ಹೋಗಿಲ್ಲ, ಹೌದು ಆದ್ರಿಂದ 12 ವರ್ಷ ನಿನ್ನ ಕಾಳಿಂಗ ನಗರಿಗೆ ನಾನು ಸೇರೆ ಮಾಡ್ತೀನಿ ಅಂತ ಹೇಳಿದ ಅರಗ ದೊಡ್ಡವರು. ಹೌದು ನೋಡಿ, ಆಗ ಕಾಳಿಂಗನ ಗವಿ ದಂಡೆ ಕರ್ಕೊಂಡು ಬಂದು ಸರಿಯಪ್ಪ ಅಯ್ಯ ಕೆಂಪಚಾರಿ ಕತ್ತನೆ ಮೇಲೆ ಮುರಗುದ್ದ ಕುತಿ ಕಾಳಿಂಗನ ಗವಿಗೆ ಕೊಡುವಾಗ ನಾಗರಾವೋ ನಿನಗೆ ಆಸ್ಕಿಯಾಗಾದಿಯೇ ಯಮುಚ್ಚಬಳೋ ನಿನಗೆ ತಲ್ತಿಂಬುವಾಗಾದಿಯ ನತ್ತಿ ಮೇಲೆ ನಿನಗೆ ಮತ್ತಿ ಮರ ಬೆಳಿಯಾದಿಯ ಎರಡ ಕಣ್ಣಿನ ಬಳಗೆಯ ಕಡ್ಜ ಮರಿ ಮಾಡಾದಿ ಎರಡ ಭುಜದ ಬಳಗೆಯ ಭುಗದ ಮರ ಬೆಳಿಯಾದಿಯ ಬೆನ್ನಿನಲ್ಲಿ ನಿನಗೆ ಬಿಲ್ಲ ಪತ್ರ ಬೆಳಿಯಾದಿಯ ಅಂಗಯಲ್ಲಿ ನಿನಗೆ ಅಂಗಲಿಂಗ ಬೆಳಿಯಾದಿ ಕೇಳಪ್ಪ ನನ ಕಂದ ಇಪ್ಪತ್ತು ಬೆಳ್ಳ ಉಗುರೆಲ್ಲ ನಿನ್ ಭೂಮಿಗೆ ಅಯ್ಯಪ್ಪ ಗಾಲಪ್ಪ ಸ್ವಾಮಿ ಬನ್ನಿಯ ನಿನಗೆ ಹಾವನಲ್ಲಿ ಆಸ್ಕೆ ಚೋಳಲ್ಲಿ ತಲೆ ತಿಂಬು ಕೇಳು ನನ್ನ ಕಂದ ಕೇಳುತ್ತೀನಿ ಕೇಳು ನಿನ್ನ ತಂದೆ ತಾಯ ಮರಿಯ ಬಂದು ಬಳಗ ಮರಿಯ ಅಣ್ಣ ತಮ್ಮನ ಮರಿಯ ಎಲ್ಲಾನು ಮರ್ತ ಬೀಡು 24 ಗಂಟೆ ಟೇಮ ಗುರು ಜ್ಞಾನ ಮಾಡೋ ಮರಿಯ ಸಿದ್ದಯ್ಯ ಸ್ವಾಮಿ ಬನ್ನಿಯಾ
ಚಾರಗಿತ್ತಿ ಶಾಪ ಕೊಟ್ಟು ಹೌದು ಇದೇ ತರ ಕಾಯಂಗ ನಗವಿ ನಾನು ಬಿಟ್ಬಿಡೋದ್ರೆ ಹೆದ್ದು ಬರ್ತಾನೆ ಅಂತೇಳಿ ಸರಿ ಬಾರಿ ಗುಂಡ ಅತ್ತೊಂದು ಬಾವಿ ಬಾಗಲಿಗೆ ಚಾಚಿಬಿಟ್ಟು ಹೌದಪ್ಪ ನಾನು ಬಂದು ಕರೆಯತನಕ್ಕೆ ನೀನಾಗಿ ಬರಬೇಡ ಅಂತೇಳಿ ಹೌದು ಎತ್ತಿ ಶಾಪವನ್ನು ಕೊಟ್ಟು ಹೌದಪ್ಪ ಹೌದು ಆಗ ಹಿಂತಿರುಗಿ ಬರ್ತವ್ರೆ ನೋಡಿ ಯಾರು ದರಗ ದೊಡ್ಡವರು ಸರಿಯಪ್ಪ ನನ್ನ ರಾಜು ಬಪ್ಪಣ ಪುರುಕಿ ಅಲ್ಲ ಮೈ ಕರ ಬಂದಾರಂತೆ ಗಂಗಾಧರಲಿಂಗಯ್ಯ ಬನ್ನಿಯ ಬರುವ ಅಣ್ಣಯ್ಯ ನವರ ದೊಡ್ಡಂತಾಯಿ ಕಂಡಾಳಾಗ ಸಣ್ಮಡಿ ಉಡ್ಡೆ ಕಂಡು ಶಾಮ್ರಾಡಿ ಬೆಳಗು ತಾಡೆ ಅಣ್ಣಯ್ಯ ಹೋಗುವಾಗ ಒಬ್ಬರೇ ಹೋದ್ರಿ ಬರುವಾಗ ಒಬ್ಬರೇ ಬಂದ್ರಲ್ಲ ಯಾಕೆ ಬರ್ದಿಲ್ಲ ಸರಿ ಇನ್ನು ಅವನಿಗೆ ಅಂಕರ ಹಾಳಾಗಿಲ್ಲ ದೊರಣೆ ಬಿಗಿಲ ಆಗಿಲ್ಲ ಹೌದು ಗುರು ಭಕ್ತಿ ಬಂದಿಲ್ಲ ದುಳ್ಳು ಬುದ್ದು ಹೋಗಿಲ್ಲ ಹೌದಪ್ಪ ಕಾಳಿಂಗನ ಆಗದಿಕ್ಕೆ ನಾನು ಸೆರೆ ಮಡಿಗೆ ಬಂದಿದ್ದೀನಿ ತಾಯಿ ಸರಿ ಅಂತೇಳಿ ರಾಜ ಬಪ್ಪನಪುರದ ಊರಿಗದ್ದಿಗೆ ಮೇಲೆ ಬಂದು ಕೂತ್ಕೊಂಡ್ರು ಹೌದಪ್ಪ ದೊಡ್ಡಮ್ಮ ಹೌದು ವೇಚಪ್ಪಾಜಿ ನಾಳೆ ಕಲಿಗ ಹೆಚ್ಚಿಬಿಡ್ತು ಕಾಳಿಂಗ ನಾನ ಬಂದ್ಬಿಡ್ತು ಈ ಕಲಿಯನ್ನ ಕಣ್ಣಿನ ನೋಡಬಾರ್ದು ಕರ್ಣದಲ್ಲಿ ಕೇಳಬಾರ್ದು ಅದಕ್ಕೋಸ್ಕರ ಹೇಳ್ತೀನಿ ಕೇಳು ಹೇಳು ನಾಳೆ ಎಣ್ಣೆ ಹೆಚ್ಚಿದ ಮೇಲೆ ನಾಳೆ ಕಲಿ ಹೆಚ್ಚಾಯ್ತದೆ ನಾಳೆ ಹಕ್ಕನ ಚಂದ ನೋಡಿ ತಮ್ಮನೆ ಕಣ್ಣಿಡುವ ಇಂತಿಂತೆ ಕಲಿ ನಾಳೆ ಕಣ್ಣ ಮುಂದೆ ಬರುತ್ತಾರೆ ಎಣ್ಣು ಹೆಚ್ಚಿದ ಮೇಲೆ ನಾಳೆ ಕಲಿಯು ಹೆಚ್ಚಾಗುತ್ತಾರೆ ಸಿದ್ದಯ್ಯ ಸ್ವಾಮಿಯ ಬನ್ನಿಯ ಚಾರಿ ಕಾಳಿಂಗನ ಗವಿಗ ಕೂಡಿ ಕಾಳಿಂಗನ ಗವಿಗ ಕೂಡಿ ದೊಡ್ಡಮ್ಮ ದಿವ 12 ವರ್ಷವಾಯ್ತು ಬರ್ತು ಆ ಮಗನ ಹಾವೆ ತಿನ್ನಕತ್ತ ಗೆಜ್ಜಿನ ಮೇಕೆ ತಗೋತಿಲ್ಲ ಹೋಗಿ ನನ್ನ ಶಿಶುಮಂಗನ ಕೂಗು ಅಂತ ಹೇಳಿದ್ರು ದೊಡ್ಡಮ್ಮ ತಾಯಿ ರೇಚಪ್ಪ ಯಾರ್ದ ಮಾತನ್ನು ಕೇಳಿಕೊಂಡು ಎರೇ ಕುಂದೆ ಬೆಟ್ಟಕ ಬಂದು ನನ್ನ ರಾಚರೈರ ಮಗನೇ ಅಪ್ಪ ರಾಗ ಮುತ್ತಿನ ಹರಡೆ ಬಾರು ನನ್ನ ತೊಪಿನ ದೊಡ್ಡಮ್ಮನ ಮನೆಯ ಮಾತಿನ ಹರ ಕಿಣಿಯೇ ಬಾರು ದೊಡ್ಡವರ ದೊತ್ತು ಮಗನೇ ದಳುವಾಯಿ ಕನ ನೀರೇ ಸ್ವಾಮಿ ಧನಿಯ ಕೂಗುದಂತ ಕೂಗಿ ಹರಗರವಾಯ್ತು ಕೆಂಪಣ್ಣ ಗರವಾಯ್ತು ಸರಿಯಪ್ಪ ಕಟಗಟೆ ಕಾಣಿಂಗನ ಗವಿಗೆ ಕೆಂಪಣ್ಣ ಬಾರಿ ಗುಂಡಿಗೆ ಸೇರಿಸಿ ಒಂದು ಒತ್ತವದ್ದ ಮೇಲಾಕಿದಂತ ಪಡುಗುಂಡು ಆಕಾಶ ಕಾರಿ ದರೆ ಬೆಳೆಗೆ ಬುಗ್ಬುಗನೆ ತಿರುಗ್ತಿತ್ತು ಅಂತ ನೋಡಿ ಕೆಂಪಣ್ಣ ಕಾಳಿಂಗನ ಗವಿ ಬಿಟ್ಟು ಸರಿ ಮೇಕೆದ್ದು ಬಂದ ಎರಡ ಕಣ್ಣಲ್ಲಿ ಕರೆದ ಬರಿ ಮಾಡಿತ್ತು ಹೌದು ಎರಡು ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು ದುಃಖ ಮಾಡದನಂತೆ ಹೋಹೋ ಆ ಕಣ್ಣೀರಿಗೆ ಆ ಕಡದ ಗುಡು ಉಂತಿ ಕೆಳಕ ಬಿದ್ದಾಯ್ತು ಸರಿಯಪ್ಪ ಈಗ ದರಗದೊಡ್ಡ ಪಾದಕ್ಕೆ ಮಟ್ಟ ಮೊದಲು ಆಕ್ಷಿಸನಾಗೋಯ್ತಿದ್ದೀನಿ ನನ್ನ ಗುರುಗಳು ನನಗೆ ಏನು ಉಲ್ಪೆ ತಗೊಂಡು ಬಂದೆ ಅಂತ ಕೇಳಿದ್ರೆ ಏನ್ ಹೇಳಬೇಕು ಕಾಡಲ್ಲಿ ಹುಟ್ಟೆ ಕಾಡಲ್ಲಿ ಬೆಳೆದೆ ಕಾಡುಲ್ಪೆ ತಗೊಂಡು ಒಪ್ಪಿಸ್ಬೇಕಂತೇಳಿ ನಾಗರಾವ ಎಡಕಂಡು ಒಳ್ಳೆಯಾವ ಎಡಕಂಡು ಕಟ್ಟನಾವ ಎಡಕಂಡು ನಾಗರಾವ ಎಡಕಂಡು ಎಲ್ಲ ಹವ ಹಿಡಿದು ಪುಟ್ಟು ಅರೆ ಕಡೆಗಂಡು ಒಚ್ಚ ಮಗ್ಗಲ ಸೇವೆಯಲ್ಲಿ ಕುಂದೋರ ಬೆಟ್ಟ ಒಳ್ಳೋತಾರೆ ಮಗಲ ಸೇವೆಯಲ್ಲಿ ಕೆಂಪಣ್ಣ ಎರೆ ಕುಂದು ಬೆಟ್ಟ ಉಳಿಕೊಂಡು ಅವನು ತಗದ ನೆತ್ತಿ ಮೇಲೆ ಮಡಿಕೊಂಡು ರಾಜ ಬಾಪುರಪುರಕ್ಕೆ ಕಡೆ ಬಾಕಲು ಬಂದಂತೆ ನೋಡಿ ಬಂದಂತ ಆಶೀಶ್ ಮಗನ ನೋಡಿದ್ರೆ ದರ್ಗ ದೊಡ್ಡವರು ಸರಿ ಸರಿ ಈಗಲಾರ ನಿಮಗೆ ಗುರುಭಕ್ತಿ ಬರ್ತಕ್ಕಂದ ಹೌದು ದುರ್ಭಕ್ತಿ ಹೋಗ್ತ ಮಗನೇ ಮಾ ಸ್ವಾಮಿ ನನ್ನ ತಪ್ಪು ಅಪರಾಧವೆಲ್ಲ ಮನಸ್ಕೊಂಡು ಪಾದಕ್ಕೆ ಶಿಶು ಮಗನಾಗಿ ಮಾಡ್ಕೊಳ್ಳಿ ನೋಡಿ ಆಶೀಶ್ ಮಗನಾಗಿ ಮಾಡ್ಕೊಳ್ಬೇಕಾದ್ರೆ ಮಗು ಕೆಂಪಣ್ಣ ಈ ಗುರುಗೆ ಏನು ಉಲ್ಪೆ ತಗೊಂಡು ಬಂದೆ ಕಂದ ಸರಿ ಸರಿ ಮಾ ಸ್ವಾಮಿ ಕಾಡಲೆ ಹುಟ್ಟೆ ಕಾಡಲೆ ಬೆಳೆದೆ ಕಾಡು ಉಲ್ಪೆ ತಂದೀವ ನೀ ಮಾಯಿ ಕಾರ ಸ್ವಾಮಿ ಭನಿಯ ಕೆಂಪಣ್ಣ ಇದು ಎಲ್ಲೆಲ್ಲಿದ್ದು ಅಲ್ಲೇ ಬಿಡ್ಬಿಡು ಅಂತ ಹೇಳಿದ್ರು ಹೌದಪ್ಪ ಆಗ ಮಗನಿಗೆ ಗುಡ್ಡನ ಬುಡಿಸಿ ಗುರುಮಂದನಾಗಿ ಮಾಡ್ಬೇಕಂತ ಹೇಳಿ ಸರಿ ಸರಿ
ಅಡಗರ ಅಂಪಣದ ಕರೆಸಿ ಮಗನಿಗೆ ಮಂಡೇಶ್ವರ ಮಾಡಿಸಿದ್ದಾರೆ. ಎಲ್ಲಿ? ರಾಜ ಬಪ್ಪನಪುರ ತಲ್ಕಾಡು ಮಾಲಿಂಗಿ ಒಳಗೆ. ಮಂಡೇಶ್ವರವನ್ನ ಮಾಡಿಸಿ ಸರಿ ಸ್ಥಾನ ಮಡಿಯನ್ನ ಮಾಡಿಸಿ ಮಗನಿಗೆ ಗಂಜಾ ಗೋಮೂತ್ರ ಹೃದಯಕ್ಕೆ ಕೊಟ್ಟು, ಹೌದಪ್ಪ, ಚಿನ್ನಾದಿರಲಿ ಬೆಳಗ್ಗೆ ಮಗನಿಗೆ ನಾಲಿಗೆಯನ್ನು ಸುಟ್ಟು, ಸರಿ, ಕರಿ ಕಂಬಳಿ ಗದ್ದಿಗೆ, ಹೌದು, ಆ ಗದ್ದಿಗೆ ಮೇಲೆ ಮಗನ ಕುಂಡ್ರಿಸಿ, ಸರಿ, ಬಸವಣ್ಣದ ಹೆಸರೇಳಿ ಬಸ್ ಮಂಗ ಹೊಡೆದು, ಹೌದು, ಆಗ ರಾಜಪ್ಪಾಜಿ ಹೆಸರೇಳಿ ಮೊಟ್ಟಿ ಕಪ್ಪಾಯಿ ಕೋತಾರೆ ರಾಜಪ್ಪಾಜಿ ಹೆಸರೇಳಿ ಮಟ್ಟಿ ಕಪ್ಪ ಧರಿಸಿ ಗುರುಮುಟ್ಟದ ಲಿಂಗ ಮಗನಿಗೆ ಕುರುಳಿಗೆ ಕಟ್ಟದರಂತೆ ನೋಡಿ, ಪಂಚಮುಖದ ರುದ್ರಾಕ್ಷಿ ಕುರುಳಿಗೆ ಕಟ್ಟಿ, ಯಾರು ದರಗ ದೊಡ್ಡವರು. ಆಗ ಸಿದ್ದಪ್ಪಾಜಿ ಅಂತ ಗುರುವೆ ನಾಮು ಕರ್ಣ ಕರದಾರಾಗ ಗಂಗಾಧರ ಲಿಂಗಯ್ಯ ಬನ್ನಿ ಮಂಗಳಾರತಿ ಏತಿ ನನ್ನ ತಡೆಗೆ ದೊಡ್ಡವರೇ ಗಾದಿಯ ಮಂಗಳಾರತಿ ಏತಿಯ ಸಿದ್ದಪ್ಪಾಜಿ ದಿನೇ ಗಾದಿಯ. ಈಗ ನಾವು ಮಂಟದೇವರ ಪದವನ್ನು ಜಾನಪದ ಗೀತೆಯನ್ನು ನೀವು ನಾವೆಲ್ಲ ಸಂತೋಷದಿಂದ ಪರಂಜ್ಯೋತಿಯವರಿಗೆ ಮಂಗಳಾರತಿಯನ್ನು ಬೆಳಗಣ. ಆಡಿರಿ ರಾಗಗಳ ನುಡಿಸಿರಿ ತಾಳಗಳ ಹಸಿರಿ ಜ್ಯೋತಿಗಳ ಗೋಪಗಳ ಈಗ ಮಂಗಳಾರತಿಯೇ ನನ್ನ ಮಂಟೆ ಸ್ವಾಮಿ ನೀನೇ ಗಾದಿಯ ಮಂಗಳಾರತಿಯೇ ತಿಯ ನನ್ನ ಸಿದ್ದಪ್ಪಾಜಿ ನೀನೇ ಗಾದಿಯ ಮಂಗಳಾರತಿಯೇ ತಿಯ ರಾಜಪ್ಪಾಜಿ ನೀನೇ ಗಾದಿಯ ಮಂಗಳಾರತಿಯೇ ತಿಯ ಪರಂಜ್ಯೋತಿ ನೀನೇ ಗಾದಿಯ